ॐ श्री गणेशाय नमः ॐ श्री गुरुभ्यो नमः नमः सूर्याय चंद्राय मंगलाय बुधाय च गुरु शुक्र शनिभ्यश्च राहवे केतवे नमः नमस्ते ಆಸ್ಟ್ರೋ ಆಚಾರ್ಯ ಗುರುಜಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ತಮಗೆಲ್ಲರಿಗೂ ವರ್ಷ 2023ರ ಹಾರ್ದಿಕ ಶುಭಾಶಯಗಳು. ತಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಅನಂತರದ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ನಾವು 2023 ಅಥವಾ 2023 ವರ್ಷದ ಸಿಂಹರಾಶಿಯ ಒಂದು ಭವಿಷ್ಯವನ್ನು ಅವಲೋಕಿಸೋಣ. ಸಿಂಹರಾಶಿ ಇದು ರಾಶಿ ಚಕ್ರದಲ್ಲಿ ಐದನೇ ರಾಶಿ ಆಗಿರುತ್ತೆ. ಇದು ಸಿಂಹದ ಆಕಾರವನ್ನು ಅಂದರೆ ನವಮಂಡಲದಲ್ಲಿ ಅಭಿವೃದ್ಧ ರಾಶಿ ಚಕ್ರಗಳನ್ನು ಹಿಂದೆ ಋಷಿ ಮುನಿಗಳು ಸಹ ಅದನ್ನು ಗಣಿತ ಮಾಡಿ ಗುಣಿಸಿ ಅದಕ್ಕೆ ಒಂದು ಹೆಸರನ್ನು ಇಟ್ಟಿದ್ದಾರೆ. ಅದು ಮೂರು ನಕ್ಷತ್ರಗಳ ಸಂಯೋಜನೆ ಆಗಿರೋದ್ರಿಂದ ಆಗಿರುವಂಥ ಒಂದು ಸಿಂಹರಾಶಿ. ಅದು ಸಿಂಹದ ಒಂದು ಆಕೃತಿಯಾಗಿ ಕಾಣಿಸುತ್ತೆ. ಆ ನಕ್ಷತ್ರ ಪುಂಜಗಳು ಅಲ್ಲಿ ಮಖ ನಕ್ಷತ್ರದ ನಾಲ್ಕು ಪಾದ, ಉಬ್ಬ ನಕ್ಷತ್ರದ ನಾಲ್ಕು ಪಾದ, ಜೊತೆಗೆ ಉತ್ತರ ನಕ್ಷತ್ರದ ಒಂದು ಪಾದ, ಒಟ್ಟಿಗೆ ಒಂಬತ್ತು ನಕ್ಷತ್ರ ಪಾದಗಳು ಸೇರಿ ಅಲ್ಲಿ ಸಿಂಹರಾಶಿ ಆಗುವಂಥದ್ದು. ಆ ಸಿಂಹರಾಶಿ ಸಿಂಹದ ಆಕೃತಿಯನ್ನು ಹೊಂದಿರುವಂಥದ್ದು. ಈ ಸಿಂಹರಾಶಿಯು ಒಂದು ಬಹಳ ಒಂದು ಪ್ರಮುಖವಾದ ರಾಶಿ. ಅಂದರೆ ಎಲ್ಲ ರಾಶಿಗಳಿಗೂ ಒಂದೊಂದು ಪ್ರಾಮುಖ್ಯ ಇದೇ ಇದೆ. ನವಗ್ರಹಗಳಿಗಾಗಲಿ 12 ರಾಶಿಗಳಾಗಲಿ ಅದರಲ್ಲಿ ಇದು ಆ ಸೂರ್ಯನಿಗೆ ಸಂಬಂಧಿಸಿದಂಥ ರಾಶಿ. ಇದು ರಾಶಿಯ ಅಧಿಪತಿ ಸೂರ್ಯ ಭಗವಾನರು. ಸೂರ್ಯ ಭಗವಾನರು ಜಗತ್ತಿನ ಆತ್ಮಶಕ್ತಿ ಎಂದು ಗುರುತಿಸಲ್ಪಟ್ಟಿದ್ದಾರೆ. ಅವರು ಜಗತ್ತಿಗೆ ಶಕ್ತಿಯದಾತರು, ಅವರು ಜಗತ್ತಿಗೆ ಪ್ರಾಣದಾತರು. ಎಲ್ಲ ಒಂದು ಜಗತ್ತಿನ ಒಂದು ಜೀವಿಗಳ ಸೃಷ್ಟಿಗೆ ಅಥವಾ ಜೀವಿಗಳ ಒಂದು ಅಸ್ತಿತ್ವಕ್ಕೆ ಭಗವಾನ್ ಸೂರ್ಯನಾರಾಯಣರ ಒಂದು ಕೃಪೆ ಬೇಕೇ ಬೇಕು. ಸೂರ್ಯನಿಂದ ಬೆಳಕು ಬರಲಿಲ್ಲ ಅಂದರೂ ನಾವು ಜೀವನ ಮಾಡುವಂಗಿಲ್ಲ. ಅಥವಾ ಸೂರ್ಯನ ಬೆಳಕು ಅದು ನಮಗೆ ಮಿತಿಗಿಂತ ಅಧಿಕವಾಗಿ ಬಂದರೆ ಭೂಮಿಯೇ ಸುಟ್ಟು ಹೋಗುವಂಥ ಪರಿಸ್ಥಿತಿ. ಅದು ಒಂದೆರಡು ಡಿಗ್ರಿಗಳ ವ್ಯತ್ಯಾಸಕ್ಕೇ ಈಗ ನಾವೀಗ ಬಹಳಷ್ಟು ಬೆಲೆ ತೆರವಾಗುವಂಥ ಪರಿಸ್ಥಿತಿಗೆ ಬಂದಿದ್ದೇವೆ. ವಿಜ್ಞಾನಿಗಳಾಗಲು ಎಚ್ಚರಿಸ್ತಾ ಇರ್ತಾರೆ, ಗ್ಲೋಬಲ್ ವಾರ್ಮಿಂಗ್ ಇನ್ನೊಂದು ಮತ್ತೊಂದು ಅನ್ನೋದನ್ನು ಅಲ್ವೇ. ಅದೇ ರೀತಿ ಆ ಸೂರ್ಯನಿಂದ ಬರುವ ಶಾಖ ಏನಾದರೂ ಒಂದು ಡಿಗ್ರಿ ವ್ಯತ್ಯಾಸಗಳಾದರೆ ನಾವು ಜೀವನವನ್ನೇ ಇಲ್ಲಿ ಊಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಸೂರ್ಯನ ಒಂದು ರಾಶಿಯಾಗಿರುವುದೇ ಸಿಂಹರಾಶಿ ಒಂದು ವೈಶಿಷ್ಟ್ಯ. ಸಿಂಹರಾಶಿಯು ಆ ಸೂರ್ಯ ಭಗವಾನರ ಸ್ವಕ್ಷೇತ್ರ ರಾಶಿಯಾಗಿರುತ್ತೆ ಸಿಂಹರಾಶಿ. ಸಿಂಹರಾಶಿಯ ಒಂದು ಮೂರು ನಕ್ಷತ್ರಗಳ ಸಂಯೋಜನೆಯಲ್ಲಿ ಒಂಬತ್ತು ಪಾದಗಳು ಅಂತ ಹೇಳಿದ್ದೀನಿ. ಹಾಗಾಗಿ ಸಿಂಹರಾಶಿಯವ್ರಿಗೆ ಎಲ್ಲರಿಗೂ ಒಂದೇ ಗುಣ ಇರಬೇಕು ಅಥವಾ ಒಂದೇ ಗುಣ ಇರುತ್ತೆ ಅನ್ನೋದೇನು ಖಾತ್ರಿ ಇಲ್ಲ. ಆ ಮೂರು ನಕ್ಷತ್ರಗಳ ಪಾದಗಳಿಗೆ ಅನುಸಾರವಾಗಿ ಬೇರೆ ಬೇರೆ ಗುಣಗಳ ಲಕ್ಷಣಗಳು ಬರುತ್ತವೆ. ಉದಾಹರಣೆಗೆ ಮಖ ನಕ್ಷತ್ರ ನಾಲ್ಕು ಪಾದ. ಮಖ ನಕ್ಷತ್ರ ನಾಲ್ಕು ಪಾದಕ್ಕೂ ಬೇರೆ ಬೇರೆ ಗುಣಗಳು ಹೇಳಲ್ಪಟ್ಟಿವೆ. ಅದು ಸೂಕ್ಷ್ಮ ಜ್ಯೋತಿಷ್ಯದಲ್ಲಿ ಈಗ ಸ್ಥೂಲ ಅಂದರೆ ನಾವೀಗ ರಾಶಿ ಭವಿಷ್ಯ ಹೇಳೋದು ಸ್ಥೂಲ ಅಥವಾ ಸರಾಸರಿ ಅಥವಾ ಎವರೇಜ್ ಅಂತ ಹೇಳ್ತೀವಲ್ಲ. ಹಾಗಾಗಿ ಇದು ಎವರೇಜ್ ಭವಿಷ್ಯ ಆಗಿರೋದನ್ನು ಎಲ್ಲರೂ ಮನದಲ್ಲಿ ಇಟ್ಟುಕೊಳ್ಬೇಕು. ಹಾಗಾಗಿ ಅಲ್ಲಿ ಮಖ ನಕ್ಷತ್ರದ ಅದು ಕೇತುವಿನ ಒಂದು ಅಧೀನದಲ್ಲಿ ಬರುವಂಥದ್ದು. ಕೇತುವಿನ ದಶಾ ನಕ್ಷತ್ರ ಆಗಿರುತ್ತೆ. ಮಖ ನಕ್ಷತ್ರದವರ ಒಂದು ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಇನ್ನು ಈ ಹುಬ್ಬ ನಕ್ಷತ್ರ, ಹುಬ್ಬ ಅಥವಾ ಪೂರ್ವ ಫಲ್ಗುಣಿ ಎಂದು ಸಹ ಇದನ್ನು ಹೇಳ್ತಾರೆ. ಪೂರ್ವ ಫಲ್ಗುಣಿ ನಕ್ಷತ್ರ ಅಂಥೇಳಿ ಆ ಹುಬ್ಬ ನಕ್ಷತ್ರದಲ್ಲಿ ಹುಬ್ಬ ನಕ್ಷತ್ರವು ಅದು ಶುಕ್ರನ ಅಧೀನದಲ್ಲಿ ಅದು ಶುಕ್ರನ ದಶಾ ನಕ್ಷತ್ರ ಆಗಿರುತ್ತೆ. ಇವರ ಒಂದು ಗುಣಗಳು ಇರುತ್ತೆ ಸ್ವಲ್ಪ ಮಟ್ಟಿಗೆ ಬೇರೆ ಇರುತ್ತೆ. ಇನ್ನು ಕೊನೆಯ ಉತ್ತರ ನಕ್ಷತ್ರ, ಉತ್ತರ ನಕ್ಷತ್ರ ಒಂದು ಮೊದಲನೆಯ ಪಾದವು ಸಹ ಸಿಂಹರಾಶಿಗೆ ಸೇರಲ್ಪಡುತ್ತದೆ. ಉತ್ತರ ನಕ್ಷತ್ರವು ಅದು ರವಿಯ ನಕ್ಷತ್ರ ಅಥವಾ ಸೂರ್ಯ ಭಗವಾನರ ಸ್ವನಕ್ಷತ್ರ ಆಗಿರುತ್ತೆ. ಹಾಗಾಗಿ ಆ ಒಂಬತ್ತು ಪಾದಗಳಿಗೆ ಒಂಬತ್ತು ಭಿನ್ನ ಗುಣ ಖಂಡಿತ ಇರದ್ದೇ ಇರುತ್ತೆ. ಹಾಗಾಗಿ ಈ ರಾಶಿ ಫಲದಲ್ಲಿ ಸಿಂಹರಾಶಿಯಲ್ಲಿ ಒಂಬತ್ತು ಥರದ ವ್ಯಕ್ತಿತ್ವಗಳು ಕಂಡು ಬರ್ಬೋದು. ಅಥವಾ ಇನ್ನೂ ಸೂಕ್ಷ್ಮಕ್ಕೆ ಹೋದರೆ ಅದರಲ್ಲಿ 9 × 12 ಮತ್ತೆ 108 ವ್ಯತ್ಯಾಸಗಳು ಸಹ ಬರುತ್ತೆ. ಯಾಕಂದರೆ 12 ಲಗ್ನಗಳಲ್ಲಿ 12 ಸಮಯಗಳಲ್ಲಿ ಹುಟ್ಟಿದಂಥ ಮತ್ತೆ ವ್ಯತ್ಯಾಸ. ಅದೇ ರೀತಿ ಜ್ಯೋತಿಷ್ಯದಲ್ಲಿ ಇನ್ನಷ್ಟು ಸೂಕ್ಷ್ಮಗಳನ್ನು ಹೇಳಿದ್ದಾರೆ, ಅದರ ಬಗ್ಗೆ ಈಗ ಚರ್ಚೆ ಮಾಡಲಿಕ್ಕೆ ಹೋಗೋದು ಬೇಡ. ಈಗ ನಿಮ್ಮ ರಾಶಿ ಸಿಂಹರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಸಿಂಹರಾಶಿಯು ಇದು ಸ್ಥಿರ ರಾಶಿ ಆಗಿರುತ್ತೆ. ಸ್ಥಿರ ಅಂದರೆ ಫಿಕ್ಸ್, ಇವರ ಒಂದು ಮನಸ್ಸಲ್ಲಿ ನಿರ್ಧಾರ ತಗೊಂಡ್ರೆ ಅದರ ಬಗ್ಗೆ ಫಿಕ್ಸ್ ಆಗಿರ್ತಾರೆ. ಅಂದರೆ ಚಂಚಲತೆ ಇರುತ್ತೆ ಇಲ್ಲ ಅಂತಲ್ಲ, ಅದು ಕೆಲವೊಂದು ನಕ್ಷತ್ರಗಳ ಅಥವಾ ವ್ಯತ್ಯಾಸದಿಂದ ನಿಮ್ಮ ಲಗ್ನದ ವ್ಯತ್ಯಾಸದಿಂದ ಚಂಚಲತೆ ಮನುಷ್ಯನಲ್ಲಿ ಸಹಜ. ಆದರೂ ಇವರಲ್ಲಿ ಕೆಲವೊಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಇವರಲ್ಲಿ ಸ್ಥಿರತೆ ಇರುತ್ತೆ. ಜೊತೆಗೆ ಇವರಲ್ಲಿ ಒಂದು ಉಷ್ಣ ಸ್ವಭಾವ, ಅಂದರೆ ಇವರಲ್ಲಿ ಸ್ವಲ್ಪ ಉಷ್ಣ ಮತ್ತು ಪಿತ್ತದ ಸ್ವಭಾವ ಅಧಿಕ ಆಗಿರುತ್ತೆ. ಇವರಲ್ಲಿ ಪಿತ್ತ ಮತ್ತು ಉಷ್ಣ ಅಂತ ಹೇಳ್ತೀವಿ, ಆ ಪಿತ್ತ ಮತ್ತು ಉಷ್ಣದ ಪ್ರಕೃತಿ ಇವರಲ್ಲಿ ಅಧಿಕವಾಗಿರುತ್ತೆ. ಇನ್ನು ಈ ಸಿಂಹರಾಶಿಯು ಪೂರ್ವ ದಿಕ್ಕಿಗೆ ಸೂಚಿಸುತ್ತೆ, ಪೂರ್ವ ದಿಕ್ಕನ್ನು ಸೂಚಿಸುವಂಥ ರಾಶಿ. ಇದು ಚತುಷ್ಪಾದ ಅಂದರೆ ನಾಲ್ಕು ಪ್ರಾಣಿ, ಅಂದರೆ ಸಿಂಹವು ನಾಲ್ಕು ಕಾಲದ ಪ್ರಾಣಿಗಳನ್ನು ಚತುಷ್ಪಾದ ರಾಶಿ ಆಗಿರುತ್ತೆ. ಇನ್ನು ಇವರು ಈ ಕ್ಷತ್ರಿಯ ವರ್ಣ, ಅಂದರೆ ಕ್ಷತ್ರಿಯ ಅಂದರೆ ಇವರಲ್ಲಿ ಧೈರ್ಯ ಸಾಹಸ ಮಾಡುವಂಥದ್ದು, ಜೊತೆಗೆ ಅಧಿಕಾರವನ್ನು ಹಿಡಿಯುವಂಥದ್ದು, ರಾಜಕೀಯದಲ್ಲಿ ಪ್ರವೇಶಿಸುವಂಥದ್ದು, ರಾಜಕೀಯದಲ್ಲಿ ಅಧಿಕಾರ ಬರುವಂಥದ್ದು, ಸರ್ಕಾರಿ ಅಧಿಕಾರ ಸರ್ಕಾರಿ ಹುದ್ದೆಗಳನ್ನು ಹಿಡಿಯುವಂಥದ್ದು ಇವೆಲ್ಲ ಬರುತ್ತೆ. ಜೊತೆಗೆ ಇವರು ಉದಾರಿಗಳು ಸಹ ಆಗಿರ್ತಾರೆ, ಅಂದರೆ ಇವರನ್ನು ಯಾರಾದರೂ ಹೊಗಳಿದರೆ, ಸಿಂಹರಾಶಿಯವರನ್ನು ನೀವು ಹೊಗಳಿದರೆ ಅವರಿಂದ ಯಾವುದೇ ಕೆಲಸವನ್ನು ಮಾಡಿಕೊಳ್ಳಬಹುದು. ಅವರು ಸ್ವಲ್ಪ ಉದಾರಿ ಸಹಾಯ ಮಾಡಲಿಕ್ಕೆಲ್ಲ ಮುಂದೆ ಬರುವಂಥದ್ದು, ಜೊತೆಗೆ ಪರೋಪಕಾರ ದಾನ ಧರ್ಮ, ಜೊತೆಗೆ ಧರ್ಮ ಕಾರ್ಯಗಳ ಅನುಷ್ಠಾನ ಮಾಡುವಂಥದ್ದು, ಜೊತೆಗೆ ಆನೆಸ್ಟಿ
ಅಂದ್ರೆ ಪ್ರಾಮಾಣಿಕತೆ ಪ್ರಾಮಾಣಿಕತೆಗೆ ಸಿಂಹ ರಾಶಿಯವರು ಸ್ವಲ್ಪ ಹೆಸರುವಾಸಿ ಆಗಿರ್ತಾರೆ ಅವರು ಪ್ರಾಮಾಣಿಕರಾಗಿರ್ತಾರೆ ಅಂದ್ರೆ ಈಗಿನ ಕಾಲದಲ್ಲಿ ಯಾರು ಪ್ರಾಮಾಣಿಕರು ಅಪ್ರಾಮಾಣಿಕರು ಅಂತ ಒಂದು ಬಹಳ ಕಷ್ಟ ಈಗ ಕಷ್ಟ ಸಾಧ್ಯ ಆಗಿರುತ್ತೆ ಆದರೂ ಸಹ ಸಿಂಹ ರಾಶಿಯಲ್ಲಿ ಪ್ರಾಮಾಣಿಕತೆ ಅಂದ್ರೆ ವಿಶ್ವಾಸಾರ್ಹ ಬುದ್ಧಿ ಜೊತೆಗೆ ದಾನ ಧರ್ಮಗಳ ಬುದ್ಧಿ ದಯಾಪರರು ಉದಾರಿಗಳು ಜೊತೆಗೆ ಪ್ರತಿಭಾ ಪ್ರದರ್ಶನ ಮಾಡುವಂಥವ್ರು ಧೈರ್ಯ ಮಾಡುವಂಥವ್ರು ಸಾಹಸ ಮಾಡುವಂಥವ್ರು ಇನ್ನು ಈ ಒಂದು ರಾಜಕೀಯದಲ್ಲಿ ತಮ್ಮ ಕೆಲಸವನ್ನು ಸಾಧನೆ ಮಾಡಿಕೊಳ್ಳುವಂಥವ್ರು ಅದರ ಜೊತೆಗೆ ಇವರಿಗೆ ಪರಿಸರ ಕಾಳಜಿ ಇದು ನಾವು ಹೇಳ್ತೇವೆ ಪರಿಸರವಾದಿಗಳು ಪರಿಸರ ಕಾಳಜಿ ಪರಿಸರ ಕಾಳಜಿ ಇರುತ್ತೆ ಅವರು ಪರಿಸರವನ್ನು ಪ್ರೀತಿಸ್ತಾರೆ ಜೊತೆಗೆ ಅರಣ್ಯದ ಸಂರಕ್ಷಣೆ ಕಾಡಿನ ಸಂರಕ್ಷಣೆ ಬೆಟ್ಟ ಗುಡ್ಡಗಳ ಸಂರಕ್ಷಣೆ ಮಣ್ಣಿನ ಸಂರಕ್ಷಣೆ ಇತ್ಯಾದಿಗಳಲ್ಲಿ ಅವರಿಗೆ ಒಂದು ಕಾಳಜಿ ಇರುತ್ತೆ ಅಂದರೆ ಅವರೊಂದು ಆತ್ಮಬಲ ಅನ್ನೋದು ಅದು ಸ್ವಲ್ಪ ಚೆನ್ನಾಗಿರುತ್ತೆ ಆತ್ಮಬಲ ಅನ್ನೋದು ಆತ್ಮಬಲ ಎಲ್ಲರಿಗೂ ಇದೆ ಆದರೆ ಸಿಂಹರಾಶಿಯವರ ಆತ್ಮಬಲ ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಹೇಳಿದ್ರೆ ಅವರ ಆತ್ಮವಿಶ್ವಾಸ ಅದು ಬಹಳ ತುಂಬ ಚೆನ್ನಾಗಿರುತ್ತೆ ಜೊತೆಗೆ ಅವರು ಪ್ರತಿಭಾ ಪ್ರದರ್ಶನ ಕ್ರೀಡಾ ಪ್ರದರ್ಶನ ಕ್ರೀಡೆಗಳಲ್ಲಿ ಆಟೋಟಗಳಲ್ಲಿ ಸಾಹಸ ಕಲೆಗಳಲ್ಲಿ ಅಥವಾ ಕರಾಟೆಗಳು ಇರ್ಬೋದು ಅಥವಾ ಇನ್ನಿತರ ಬೇರೆ ಬೇರೆ ರೀತಿಯ ಕಲೆಗಳಿರ್ಬೋದು ಸಾಹಸ ಕ್ರೀಡೆಗಳಿರ್ಬೋದು ಸ್ಪೋರ್ಟ್ಸ್ಗಳಿರ್ಬೋದು ಅಥ್ಲೆಟ್ಸ್ ಇರ್ಬೋದು ಇದರಲ್ಲೆಲ್ಲ ಪಾಲ್ಗೊಳ್ಳುವಂಥ ಇವ್ರ ಉತ್ಸಾಹ ಎಲ್ಲ ಇರುತ್ತೆ ಇನ್ನು ಪೊಲೀಸ್ ಇಲಾಖೆ ಸೈನ್ಯವನ್ನು ಸೇರಿಸೋದು ಮಿಲಿಟ್ರಿಯನ್ನು ಸೇರುವಂಥದ್ದು ಸೈನ್ಯದಲ್ಲಿ ಉನ್ನತ ಅಧಿಕಾರ ಹಿಡಿಯುವಂಥದ್ದು ಅದರ ಜೊತೆಗೆ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಹುದ್ದೆಗಳನ್ನು ಅಲಂಕರಿಸೋದು ಮಂತ್ರಿ ಸ್ಥಾನ ಗಳಿಸುವಂಥದ್ದು ಇವೆಲ್ಲ ಇವರಿಗೆ ಒಂದು ಹೇಳಿಕೊಡುವಂಥ ಒಂದು ಕ್ಷೇತ್ರವಾಗಿರುತ್ತೆ ಅದರ ಜೊತೆಗೆ ಇವರು ಇಷ್ಟೇ ಅಲ್ಲದೆ ಇವರು ಆಹಾರ ಕ್ಷೇತ್ರಗಳಲ್ಲಿ ಕೃಷಿ ಕ್ಷೇತ್ರಗಳಲ್ಲಿ ಫುಡ್ಡು ಫಾರ್ಮಿಂಗು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಅಥವಾ ಬೇರೆ ಬೇರೆ ರೀತಿಯ ಪವರ್ ಇಂಡಸ್ಟ್ರಿ ಬೇರೆ ಬೇರೆ ರೀತಿಯ ಶಕ್ತಿ ಈ ಪವರ್ ಪ್ಲಾಂಟ್ಗಳಿರ್ಬೋದು ಬೇರೆ ಬೇರೆ ರೀತಿಯ ಸೋಲಾರ್ ಎನರ್ಜಿಗಳನ್ನ ತಯಾರು ಮಾಡುವಂಥದ್ದು ಥರ್ಮಲ್ ಪ್ಲಾಂಟ್ಗಳಿರ್ಬೋದು ಇಂತಹ ಒಂದು ಶಕ್ತಿ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥದ್ದು ಇಂಜಿನಿಯರಿಂಗಲ್ಲಿ ಮ್ಯಾಚಿಂಗ್ ಮೆಕ್ಯಾನಿಕಲ್ ಎಲೆಕ್ಟ್ರಿಕಲ್ ಆಟೋಮೊಬೈಲ್ ಇಂಥ ಯಾವ ಕ್ಷೇತ್ರಗಳು ಸಹ ಅಲ್ಲಿ ಮಿಂಚಿದ್ದಾರೆ ಎಲೆಕ್ಟ್ರಾನಿಕ್ಗಳು ಸಹ ಮಿಂಚಿದಂಥ ಒಂದು ಇಂಜಿನಿಯರಿಂಗ್ ಪ್ರತಿಭೆ ಇರುತ್ತೆ ಜೊತೆಗೆ ಸೈನ್ಸ್ ಪ್ರತಿಭೆ ಇವರಲ್ಲಿ ಸೈನ್ಸ್ನಲ್ಲಿ ಫಿಸಿಕ್ಸ್ ಆಗಿರ್ಬೋದು ಬೇಸಿಕ್ ಸೈನ್ಸ್ ಆಗಿರ್ಬೋದು ಎಲ್ಲ ಮಿಂಚುವಂಥ ಅವ್ರ ಪ್ರತಿಭೆ ಇರುತ್ತೆ ಜೊತೆಗೆ ಈ ಬಾಹ್ಯಾಕಾಶ ಅಂದರೆ ನಾವು ಹೇಳ್ತೇವೆ ಸ್ಪೇಸ್ ಆ ಸ್ಪೇಸ್ ಟೆಕ್ನಾಲಜಿ ಆ ಸ್ಪೇಸು ಅಂಥ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡೋದು ರಿಸರ್ಚ್ ಮಾಡುವಂಥದ್ದೆಲ್ಲ ಒಂದು ಇವರಿಗೆ ಅದ್ಭುತವಾದ ಒಂದು ಶಕ್ತಿ ಇರುತ್ತೆ ಸಂಶೋಧನಾ ಪ್ರವೃತ್ತಿ ಇರುತ್ತೆ ಜೊತೆಗೆ ಪರಿಸರ ಕಾಳಜಿನೂ ಇರುತ್ತೆ ಸಮಾಜದ ಬಗ್ಗೆ ಕಾಳಜಿನೂ ಇರುತ್ತೆ ಸಾಮಾಜಿಕವಾದ ಕೆಲಸಗಳಲ್ಲಿ ಸೋಷಿಯಲ್ ಸರ್ವಿಸ್ ಆ ಸೋಷಿಯಲ್ ಸರ್ವಿಸ್ಗಳಲ್ಲಿ ಸಹ ಇವರು ತೊಡಗಿಕೊಳ್ಳುವಂಥವರಿಗೆ ಒಂದು ಆಸಕ್ತಿ ಇರುತ್ತೆ ತೊಡಗಿಕೊಳ್ತಾರೆ ಹಾಗಾಗಿ ಒಂದು ಸಿಂಹರಾಶಿಯ ಒಂದು ಗುಣ ನಡತೆಗಳನ್ನು ಹೇಳಿದ್ದೇನೆ ಗುಣರಾಶಿ ಇದು ಪುರುಷರಿಗಿರ್ಬೋದು ಸ್ತ್ರೀಯರಿಗಿರ್ಬೋದು ಕೆಲವೊಂದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ ನಕ್ಷತ್ರದ ಮೇಲೆ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಆಗುತ್ತೆ ಆದರೂ ಇದು ಜನರಲ್ ಆಗಿ ಈ ಸಿಂಹರಾಶಿಯವರ ಗುಣ ನಡತೆಯನ್ನು ಹೇಳಿದ್ದೇನೆ ಇನ್ನು ಸಿಂಹರಾಶಿಯವರು ಅವರು ಯಾವುದಕ್ಕೂ ಕೇರ್ ಮಾಡೋದಿಲ್ಲ ಮತ್ತು ಯಾರನ್ನು ಅಷ್ಟು ಭಯ ಪಡೋದಿಲ್ಲ ಅದು ಯಾರಿಗೂ ಭಯ ಪಡಿಸ್ಲಿಕ್ಕೆ ಇಷ್ಟಪಡೋದಿಲ್ಲ ಅದು ಯಾರಾದರೂ ಭಯ ಬೀತವರು ತಮ್ಮ ಬೆಳಗ್ಗೆ ಬಂದರೆ ಅವರಿಗೆ ಅಭಯವನ್ನು ಕೊಡುವಂಥ ಗುಣ ಇವರಲ್ಲಿರುತ್ತೆ ಧೈರ್ಯ ತುಂಬುವಂಥ ಗುಣ ಇರುತ್ತೆ ಜೊತೆಗೆ ಕಠಿಣ ಪರಿಶ್ರಮದ ಮೇಲೆ ಇವರಿಗೆ ನಂಬಿಕೆ ಇರುತ್ತೆ ತಮ್ಮ ತಮ್ಮ ಒಂದು ಸ್ವಾಭಿಮಾನ ಇವರಿಗಿರುತ್ತೆ ಸ್ವಾವಲಂಬಿನ ಆಗುವಂಥ ಒಂದು ಬುದ್ಧಿ ಇರುತ್ತೆ ಅಲ್ಲದೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧಕರನ್ನು ಗುರುತಿಸಿ ಅವರನ್ನು ಗೌರವಿಸೋದು ಪ್ರಶಸ್ತಿ ಕೊಡೋದು ಇದೆಲ್ಲ ಬುದ್ಧಿ ಇವರಿಗೆ ಇರುತ್ತೆ ಹಾಗಾಗಿ ಸಿಂಹರಾಶಿಯವರು ಒಂದು ಸ್ವಲ್ಪ ನೇರ ನಡೆಯೋಣ ಅಂದರೆ ಸೂರ್ಯನ ಒಂದು ಪ್ರಭಾವ ಸೂರ್ಯನು ಹಾಗೆ ಜಗತ್ತಿಗೆ ಒಳ್ಳೆಯದನ್ನು ಮಾಡೋದು ಜಗತ್ತಿಗೆ ಶಕ್ತಿ ಕಾರಣರಾಗಿದ್ದ ಆ ಸೂರ್ಯನ ಪ್ರಭಾವ ಈ ರಾಶಿಯವರ ಮೇಲೆ ಇರುತ್ತೆ ಇದು ಸಿಂಹರಾಶಿಯ ಒಂದು ಗುಣನಡತೆಗಳ ಒಂದು ಸಹಜವನ್ನು ನಡೆದಿದೆ ಇನ್ನು ಸಿಂಹರಾಶಿಗೆ ಚಂದ್ರ ಮಂಗಳ ಬುಧ ಗುರು ಈ ಗ್ರಹಗಳು ಇವುಗಳು ಮಿತ್ರರಾಗಿರ್ತಾರೆ ಅಂದರೆ ಇವರಿಗೆ ಸ್ವಲ್ಪ ವಿರುದ್ಧವಾದ ರಾಶಿ ಅಂದರೆ ಶುಕ್ರ ಮತ್ತು ಶನಿ ರಾಹುಕೇತುಗಳು ಶುಕ್ರ ಶನಿ ರಾಹುಕೇತುಗಳು ಇವರಿಗೆ ಸ್ವಲ್ಪ ವಿರುದ್ಧವಾದ ಅಥವಾ ಶತ್ರು ರಾಶಿಗಳಾಗಿರ್ತಾರೆ ಹಾಗಾಗಿ ಇವರು ಜಾಗತಿಕವಾಗಿ ಹೆಚ್ಚಿನ ಮನ್ನಣೆ ಪಡುವಂಥ ರಾಶಿಯಾಗಿರುತ್ತೆ ಪ್ರಮುಖವಾದ ರಾಶಿಯಾಗಿರುತ್ತೆ ಇನ್ನು ಈ ಸಿಂಹರಾಶಿಯ ಒಂದು ಭವಿಷ್ಯವನ್ನು ಅವಲೋಕಿಸೋಣ ಈ ವರ್ಷದಲ್ಲಿ ಅಂದರೆ 2023 ಸಿಂಹರಾಶಿ ಒಂದು ಅದೃಷ್ಟವಂತ ರಾಶಿ ಹೇಳ್ಬೋದು ಯಾಕಂದರೆ ನಿಮಗೆ ಏಪ್ರಿಲ್ 22 ಗುರುಬಲ ನಿಮ್ಮದಾಗಿರುತ್ತೆ ಏಪ್ರಿಲ್ ವಾರ 22 ಗುರುಬಲ ಇರುವುದಿಲ್ಲ ಆದರೂ ನಿಮಗೆ ಬೇರೆ ಗ್ರಹಗಳ ಬೆಂಬಲ ನಿಮ್ಮ ರಾಶಿಯಾದ್ವಿತಿ ಸೂರ್ಯನ ಬೆಂಬಲ ರವಿ ಬೆಂಬಲ ಚಂದ್ರ ಬೆಂಬಲ ಜೊತೆಗೆ ಬುಧ ಶುಕ್ರರ ಬೆಂಬಲ ಇದ್ದಿರುತ್ತೆ ಇನ್ನು ನಿಮಗೆ ಈ ವರ್ಷದ ಮೊದಲನೇ ಭಾಗದಲ್ಲಿ ಏಪ್ರಿಲ್ 22 ಅಂದರೆ ಯುಗಾದಿ ಬಳಿಕ ನಿಮಗೆ ಹೆಚ್ಚಿನ ಒಂದು ಗುರುಬಲ ನಿಮ್ಮ ರಾಶಿಗೆ ಬರೋದ್ರಿಂದ ಪೂರ್ಣವಾಗಿ ಹೆಚ್ಚಿನ ಶುಭ ಫಲವನ್ನು ನಿರೀಕ್ಷೆ ಮಾಡ್ಬೋದು ಸುಮಾರು 100-65ಕ್ಕಿಂತಲೂ ಹೆಚ್ಚು ಶುಭ ಫಲವನ್ನು ನಿರೀಕ್ಷೆ ಮಾಡ್ಬೋದು 100-100 ಯಾವ ರಾಶಿಗೂ ಒಳ್ಳೆಯ ಫಲ ಬರುವುದಂಥದ್ದಿಲ್ಲ ಆದರೆ ಈ ನಿಮ್ಮ ಒಂದು ಗುರುಬಲದ ಲೆಕ್ಕಾಚಾರದಲ್ಲಿ ಅಥವಾ ಗ್ರಹಗಳ ಬೆಂಬಲದಲ್ಲಿ ನಿಮಗೆ 65-70ವರೆಗೂ ಸಹ ಬರುವಂಥ ಸಾಧ್ಯತೆ ಇರುತ್ತೆ ಹಾಗಾಗಿ ಹೆಚ್ಚು ಶುಭ ಫಲಗಳು ಇರುವಂಥ ನಿಮ್ಮ ರಾಶಿ ಅದೃಷ್ಟಶಾಲಿ ಅಂತ ಹೇಳ್ಬೋದು ಬೇರೆ ಕೆಲವು ರಾಶಿಗಳಿಗೆ ಹೋಲಿಸಿದಾಗ ನಿಮ್ಮ ರಾಶಿ ಈ ವರ್ಷದಲ್ಲಿ 2023 ಸ್ವಲ್ಪ ಅದೃಷ್ಟಶಾಲಿ ರಾಶಿಯಾಗಿರುತ್ತೆ ಸಿಂಹರಾಶಿ ಇನ್ನು ನಿಮಗೆ ವರ್ಷಾರಂಭದಲ್ಲಿ ಹೇಗಿರುತ್ತೆ ನಿಮ್ಮ ವರ್ಷಾರಂಭದಲ್ಲಿ ಎಲ್ಲ ಸಣ್ಣ ಪುಟ್ಟ ಏರುತೇರುಗಳು ಬಂದರೂ ಆಮೇಲೆ ವರ್ಷದ ಒಂದು ಯುಗಾದಿ ಬಳಿಕ ನಿಮಗೆ ಎಲ್ಲ ಕೆಲಸ ಕಾರ್ಯಗಳು ಕೈಗೊಡುವಂಥದ್ದು ಆರೋಗ್ಯ ಚೆನ್ನಾಗಿರೋದು ದೂರ ಪ್ರಯಾಣಕ್ಕೆ ಹೋಗುವಂಥದ್ದು ಪ್ರಶಸ್ತಿಗಳು ಬರುವಂಥದ್ದು ಇನ್ನು ನಿಮ್ಮ ವೃತ್ತಿಯ ವ್ಯಾಪಾರ ಉದ್ಯೋಗದ ಎಲ್ಲ ಕ್ಷೇತ್ರಗಳಲ್ಲಿ ನಿಮಗೆ ಅಭಿವೃದ್ಧಿ ಆಗುವಂಥ ಸಾಧ್ಯತೆ ಸಿಂಹರಾಶಿಯವರಿಗಿರುತ್ತೆ ಇನ್ನು ಸಿಂಹರಾಶಿ ವಿದ್ಯಾರ್ಥಿಗಳಿಗಂತೂ ಬಹಳ ಒಳ್ಳೆಯದಿದೆ ಯಾಕಂದರೆ ನಿಮಗೆ ಆರಂಭದಲ್ಲೂ ಏನೂ ತೊಂದರೆ ತೊಡಕುಗಳೇನಿಲ್ಲ ಸ್ವಲ್ಪ ಗುರುಬಲದ ಕೊರತೆ ಇದ್ದರೂ ನಿಮಗೆ ಬೇರೆ ಗ್ರಹಗಳು ಬುಧ ಶುಕ್ರ ಮತ್ತು ಚಂದ್ರನ ಬೆಂಬಲ ಚೆನ್ನಾಗಿರುತ್ತೆ ವಿದ್ಯಾರ್ಥಿಗಳು ಸಾಧನೆ ಮಾಡ್ತಾರೆ ಇನ್ನು
ಆ ಬಳಿಕ ಹೇಗೋ ಗುರುಬಲ ಬದ್ದೇ ಬರುತ್ತೆ. ಹಾಗಾಗಿ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆ, ಕಾಂಪಿಟೇಟಿವ್ ಎಕ್ಸಾಮು ಅಥವಾ ಗೌರ್ಮೆಂಟ್ ಯಾವುದೋ ಜಾಬ್ಗಳಿಗೆ ಎಕ್ಸಾಮ್ಗಳಿಗೆ ಟ್ರೈ ಮಾಡೋದು ಎಲ್ಲ ವಿಚಾರದಲ್ಲೂ ನಿಮಗೆ ವರ್ಷದ ಏಪ್ರಿಲ್ ಬಳಿಕ ಇನ್ನಷ್ಟು ಉತ್ತಮ ಇದೆ. ಹಾಗೆ ವಿದ್ಯಾರ್ಥಿಗಳಿಗೂ ಬಹಳ ಉತ್ತಮ ಇದೆ. ಗೃಹಿಣಿಯರಿಗೂ ಈ ಸಿಂಹರಾಶಿಯವರಿಗೆ ಈ ವರ್ಷದಲ್ಲಿ ಹೆಚ್ಚಿನ ಉತ್ತಮ ಫಲಗಳು ಕಂಡು ಬರುತ್ತೆ. ಇನ್ನು ಈ ಫಲಗಳನ್ನು ನಾನೀಗ ತಿಂಗಳಿಗೆ ಅನುಸಾರವಾಗಿ ಸಂಕ್ಷಿಪ್ತವಾಗಿ ಹೇಳಲು ಬಯಸುತ್ತೇನೆ. ಈಗ ಈ ವರ್ಷದ ಆರಂಭದಲ್ಲಿ ಜನವರಿ ತಿಂಗಳು, ಜನವರಿ ತಿಂಗಳು ನಿಮಗೆ ಹೇಗಿದೆ ಅನ್ನೋದು ನೋಡಿ ಸರ್. ಜನವರಿ ತಿಂಗಳು ನಿಮಗೆ ಶುಭದಾಯಕವಾಗಿದೆ. ಏನು ಅಂಥದ್ದೇನು ವ್ಯತ್ಯಾಸಗಳೇನಿಲ್ಲ ನಿಮಗೆ. ಎಲ್ಲ ನಿಮ್ಮ ನಿಮ್ಮ ಯಥಾ ಪ್ರಕಾರ ಕೆಲಸ ಕಾರ್ಯಗಳು ನಡೆಯುತ್ತವೆ. ಜೊತೆಗೆ ಈ ಬುಧಾನುಗ್ರಹ, ಶುಕ್ರಾನುಗ್ರಹ ಎಲ್ಲ ಉತ್ತಮ ಇರೋದ್ರಿಂದ ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ಇನ್ನು ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಮನಸ್ಸಿಗೆ ಚಿಂತೆಗಳು ಕಾಡ್ಬೋದು. ಕೆಲವೊಮ್ಮೆ ಈ ಒಂದು ಮಂಗಳನ ಪ್ರಭಾವ, ಶುಕ್ರನ ಪ್ರಭಾವ ಎಲ್ಲ ವ್ಯತ್ಯಾಸ ಆಗುವಾಗ ಕೆಲವರಿಗೆ ಚಿಂತೆಗಳು ಕಾಡುವಂಥದ್ದು, ಕೆಲವರಿಗೆ ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಜಗಳಗಳು ಬರುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಇನ್ನು ಸ್ವಲ್ಪ ಮಕ್ಕಳಲ್ಲಿ, ನಿಮ್ಮ ನಿಮ್ಮ ಮಕ್ಕಳಲ್ಲಿ ನಿಮಗೆ ಸ್ವಲ್ಪ ವಿರೋಧಗಳು ಬರ್ಬೋದು ಆರಂಭದಲ್ಲಿ. ಇದು ಆರಂಭದಲ್ಲಿ ಅಷ್ಟೇ, ಸಂಕ್ರಾಂತಿವರೆಗೆ ಮಾತ್ರ. ಜನವರಿ ತಿಂಗಳಲ್ಲಿ ಸಂಕ್ರಾಂತಿವರೆಗೂ ಎಲ್ಲರಿಗೂ ಸ್ವಲ್ಪ ಈ ಒಂದು ಮಕ್ಕಳಲ್ಲಿ ಸ್ವಲ್ಪ ವೈರುಧ್ಯಗಳು ಬರುವಂಥದ್ದು, ಜಗಳಗಳು ಬರುವಂಥದ್ದು, ಮಾತಿನ ಕಲಹಗಳು ಬರುವಂಥದ್ದು ಸಾಧ್ಯತೆ ಇರುತ್ತೆ. ಅದರ ಹೊರತು ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ. ನಿಮ್ಮ ನಿಮ್ಮ ಹಣಕಾಸು ವಿಚಾರ, ನಿಮ್ಮ ಉದ್ಯೋಗ ವೃತ್ತಿ ವಿಚಾರ, ಅದು ಗೃಹಿಣಿಯರಿಗೆ ವಿದ್ಯಾರ್ಥಿಗೆ ಅಂಥದ್ದೇನೋ ಆತಂಕಗಳಿರೋ ನಿಮ್ಮ ನಿಮಗಿಂತ ಕಿರಿಯರಲ್ಲಿ ಅಥವಾ ನಿಮ್ಮ ಸ್ವಂತ ಮಕ್ಕಳಲ್ಲಿ ಯಾವುದೇ ವಿಚಾರಕ್ಕೆ ನಿಷ್ಠುರಗಳನ್ನು, ಜಗಳಗಳನ್ನು ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಸಿಟ್ಟನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ. ನೀವು ವಿನಾಕಾರಣ ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ಆ ಬಳಿಕ ಸಂಕ್ರಾಂತಿ ಬರ್ತಿದ್ದಂಗೆ, ಮಕರ ಸಂಕ್ರಾಂತಿ ಬರ್ತಿದ್ದಂಗೆ ನಿಮಗೆ ಆ ಸೂರ್ಯ ಭಗವಾನರು, ನಿಮ್ಮ ರಾಶಿಯಾಧಿಪತಿ ಸೂರ್ಯ ಭಗವಾನರ ವಿಶೇಷವಾದ ಅನುಗ್ರಹ ನಿಮ್ಮ ಮೇಲೆ ಆಗ್ತಾ ಇದೆ ನೋಡಿ. ಅದು ವರ್ಷ ಪೂರ್ತಿ ನಿಮಗೆ ರಕ್ಷಣೆ ಮಾಡುತ್ತೆ. ಹಾಗಾಗಿ ಸಂಕ್ರಾಂತಿ ಎಂದು ನೀವು ಸಿಂಹರಾಶಿಯವರು ವಿಶೇಷ ಪ್ರಾರ್ಥನೆ ಎಲ್ಲ ಮಾಡಿಕೊಳ್ಳಿ. ಹಾಗಾಗಿ ಜನವರಿ ತಿಂಗಳಿಂದ ನಿಮಗೆ ಸಂಕ್ರಾಂತಿ ಬಳಿಕ ಬಹಳಷ್ಟು ಉತ್ತಮ ಫಲಗಳು ಆರಂಭ ಆಗಲಿವೆ. ವಿಶೇಷವಾಗಿ ಸೂರ್ಯಾನುಗ್ರಹ, ಸೂರ್ಯಾನುಗ್ರಹ ಬರ್ತಿದ್ದಂತೆ ನಿಮಗೆ ಆರೋಗ್ಯಗಳು ಉತ್ತಮ ಆಗುವಂಥದ್ದು, ಮನಸ್ಸಿನ ಎಲ್ಲ ನಿಮ್ಮ ಇಷ್ಟಾರ್ಥಗಳು ನೆರವೇರುವಂಥದ್ದು, ಎಲ್ಲ ಕನಸುಗಳು ಕೈಗೊಡುವಂಥದ್ದು. ಕೆಲವರಿಗೆ ಭೂಮಿ ಕೊಳ್ಳುವ ಯೋಗ, ಕೆಲವರಿಗೆ ಮನೆ ಕೊಳ್ಳುವ ಯೋಗ, ವಾಹನ ಕೊಳ್ಳುವ ಯೋಗ ಜನವರಿ ಸಂಕ್ರಾಂತಿ ಬಳಿಕ ಬರ್ತಾ ಇದೆ. ಇನ್ನು ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಯಾವುದಿರಲಿ, ಆ ಉದ್ಯೋಗದಲ್ಲಿ ವ್ಯಾಪಾರ ನಿಮಗೆ ಪ್ರಗತಿಯಾಗತ್ತೆ. ಹಣಕಾಸಿನ ಹರಿವು, ಬರಬೇಕಾಗಿದ್ದ ಬಾಕಿ ಬರಬೇಕಾದ ಹಣಗಳು, ಅದು ಬಂಧು ಮಿತ್ರರ ಸಹಕಾರ, ಸಮಾಜದಲ್ಲಿ ಗೌರವ, ಧರ್ಮ ಕಾರ್ಯಗಳು ಅಥವಾ ದೇವತಾ ಕ್ಷೇತ್ರಗಳ ಯಾತ್ರೆಗಳನ್ನು ಮಾಡುವಂಥದ್ದು, ಹಾಗಾಗಿ ಬಹಳಷ್ಟು ಉತ್ತಮ ಕೆಲಸಗಳು ನಿಮಗೆ ಜನವರಿಯ ಮಧ್ಯಭಾಗದಿಂದ ಆರಂಭ ಆಗ್ತಾ ಇದೆ. ಹಾಗಾಗಿ ಜನವರಿ ತಿಂಗಳು ನಿಮಗೆ ಹೆಚ್ಚಿನ ಒಂದು ಶುಭಫಲವನ್ನೇ ಕೊಡಲಿದೆ. ಆ ಬಳಿಕ ಫೆಬ್ರವರಿ ತಿಂಗಳು, ಫೆಬ್ರವರಿಯಲ್ಲಿ ಸಹ ನಿಮಗೆ ರವಿ ಬಲ ಇರುತ್ತೆ. ಫೆಬ್ರವರಿ ಮಧ್ಯಭಾಗದವರೆಗೆ ಒಂದು 15ರವರೆಗೂ ರವಿಯ ಬಲ ಚೆನ್ನಾಗಿರೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳು ಕೈಗೊಡುತ್ತವೆ. ಇನ್ನು ನೆನಪಿಟ್ಟುಕೊಳ್ಳಿ, ಜನವರಿ 15ರಿಂದ ಫೆಬ್ರವರಿ 15ರ ಒಳಗಿನ ಅವಧಿಯಲ್ಲಿ ನಿಮ್ಮ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಇಲಾಖೆ ಕೆಲಸ ಇದ್ದರೆ ಓಡಾಡಿದರೆ ಬೇಗ ಆಗುತ್ತೆ. ನಿಮಗೆ ಆವಾಗ ಒಂದು ವಿಶೇಷವಾದ ರವಿ ಅನುಗ್ರಹದಿಂದ ನಿಮ್ಮ ಆತ್ಮಬಲಕ್ಕೆ, ನಿಮ್ಮ ಪ್ರಯತ್ನ ಬಲಕ್ಕೆ ಬೇಗನೆ ಫಲ ಖಂಡಿತ ಬರುತ್ತೆ. ಇನ್ನು ಕೃಷಿಕರು, ವ್ಯಾಪಾರಿಗಳು, ಉದ್ಯೋಗಿಗಳಿದ್ದರೆ ಈ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಹೆಚ್ಚಿನ ಲಾಭ ಆದಾಯ ಬರುವಂಥದ್ದು, ನಿಮ್ಮ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಬರುವಂಥದ್ದು, ಸರ್ಕಾರದ ಯೋಜನೆಯಿಂದ ಲಾಭ ಸಿಗುವಂಥದ್ದು, ಅಥವಾ ಸಬ್ಸಿಡಿಗಳಿಗೆಲ್ಲ ವೆಯ್ಟ್ ಮಾಡಿದರೆ, ಲೋನ್ಗಳಿಗೆ ವೆಯ್ಟ್ ಮಾಡಿದರೆ ಅದು ಬೇಗನೆ ಸ್ಯಾಂಕ್ಷನ್ ಆಗುವಂಥದ್ದು. ಇನ್ನು ಕೆಲವೊಬ್ಬರಿಗೆ ಫೆಬ್ರವರಿ ತಿಂಗಳಲ್ಲಿ ಭೂಮಿ ಅಥವಾ ಮನೆ ಕೊಳ್ಳುವ ಯೋಗ ಸಹ ಕೆಲವರಿಗೆ ಬರುತ್ತೆ, ಅಥವಾ ಮನೆಯನ್ನು ನೀವು ನವೀಕರಣಗೊಳಿಸೋದು, ರಿಪೇರಿ ಮಾಡೋದು, ಅದೆಲ್ಲ ಕೆಲಸಗಳಿಗೊಂದು ಹಣಕಾಸಿನ ಹರಿವು ಅಥವಾ ಒಂದು ಸಹಕಾರಗಳು ಕೈಗೂಡಿ ಬರುತ್ತೆ. ವಿದ್ಯಾರ್ಥಿಗಳಿಗೂ ಫೆಬ್ರವರಿ ತಿಂಗಳು ಶುಭವಿದೆ. ಗೃಹಿಣಿಯರಿಗೂ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಮನೆಯಲ್ಲಿ ಶುಭ ಕಾರ್ಯಗಳು, ಶುಭ ಸಮಾರಂಭಗಳು. ಇನ್ನು ಕೆಲವರಿಗೆ ದೂರ ಪ್ರಯಾಣದ ಯೋಗ ಎಲ್ಲ ಫೆಬ್ರವರಿ ತಿಂಗಳಲ್ಲಿ ಬರುತ್ತೆ. ಹಾಗಾಗಿ ಫೆಬ್ರವರಿ ತಿಂಗಳು ಸಹ ಸಿಂಹರಾಶಿಯವರಿಗೆ ಅತ್ಯದ್ಭುತವಾದ ಫಲವನ್ನು ಕೊಡಲಿದೆ. ಇನ್ನು ಫೆಬ್ರವರಿ ತಿಂಗಳ ಬಳಿಕ ಮಾರ್ಚ್ ತಿಂಗಳು ಸ್ವಲ್ಪ ಸಾಮಾನ್ಯ ಫಲ. ಮಾರ್ಚ್ ತಿಂಗಳು ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕು. ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ನಿಮಗೆ ಶತ್ರುಪೀಡೆಗಳು ಹೆಚ್ಚಾಗುತ್ತೆ. ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಶತ್ರುಪೀಡೆಗಳು ವಿನಾ ಕಾರಣವಾಗಿ ನಿಮಗೆ ಯಾರಾದರೂ ಅವಮಾನಗಳು ಆಕೆ ಘಟನೆಗೆ ಆಗುವಂಥ ನೋಡಿ, ಅವಮಾನದ ಬಗ್ಗೆ ಘಟನೆಗಳು ಆಗುವಂಥದ್ದು, ಪಬ್ಲಿಕ್ ಜಾಗದಲ್ಲಿ ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ನಿಮಗೆ ಯಾವುದಾದ್ರೂ ಒಂದು ಹೀಯಾಳಿಸುವಂಥದ್ದು, ಅಥವಾ ನಿಮಗೆ ಯಾವುದಾದ್ರು ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸ್ವಲ್ಪ ಹಿನ್ನಡೆ ಆಗುವಂಥ ಸಾಧ್ಯತೆ ಇರ್ತದೆ. ಜೊತೆಗೆ ಆರೋಗ್ಯದಲ್ಲಿ ಸಹ ಸ್ವಲ್ಪ ಕೆಲವೊಮ್ಮೆ ಕೆಲವೊಬ್ಬರಿಗೆ ವ್ಯತ್ಯಾಸಗಳಾಗುವಂಥದ್ದು, ಹೊಟ್ಟೆ ನೋವು, ಕಣ್ಣು ನೋವು ಅಥವಾ ಸ್ಕಿನ್ ಅಲರ್ಜಿಗಳು ಇತ್ಯಾದಿ ಸಣ್ಣ ಪುಟ್ಟ ಏನಾದರೂ ಅಥವಾ ಯಾವುದಾದ್ರೂ ಫುಡ್ನಿಂದ ಅಥವಾ ನೀರಿನಿಂದ ಏನಾದರೂ ಅಲರ್ಜಿಗಳು ಬರುವಂಥ ಸಾಧ್ಯತೆ ಇರುತ್ತೆ ಆಹಾರ ಮತ್ತು ನೀರಿನಿಂದ. ಆ ಬಗ್ಗೆ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಗಮನಿಸಬೇಕು. ಇದರ ಹೊರತು ಮಾರ್ಚ್ ತಿಂಗಳಲ್ಲಿ ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ವ್ಯಾಪಾರ, ಉದ್ಯಮ, ನಿಮ್ಮ ವೃತ್ತಿಯಲ್ಲಿ ಏನೂ ತೊಡಕೊಳ್ಳೋ ಬರೋದಿಲ್ಲ, ಎಲ್ಲ ವಿಚಾರಗಳು ಚೆನ್ನಾಗಿರುತ್ತೆ. ಇನ್ನು ಕೆಲವರಿಗೆ ಮಾರ್ಚ್ ತಿಂಗಳಲ್ಲಿ ಆಕಸ್ಮಿಕವಾಗಿ ಒಂದು ಮನೆ ಕೊಳ್ಳುವಂಥ ಯೋಗ, ಅದು ಭೂಮಿ ಕೊಳ್ಳಬೇಕು, ಆಕಸ್ಮಿಕವಾಗಿ ನಿಮಗೆ ಮಂಗಳನ ಅನುಗ್ರಹದಿಂದ ಬರುವ ಸಾಧ್ಯತೆ ಇದೆ. ಮಂಗಳನ ಒಂದು ವಿಶೇಷ ಅನುಗ್ರಹ ನಿಮಗೆ ಮಾರ್ಚ್ ತಿಂಗಳಲ್ಲಿ ಆಗ್ತಾ ಇರೋದ್ರಿಂದ ಮಾರ್ಚ್ 12ರ ಬಳಿಕ ಸುಮಾರು ಮಾರ್ಚ್ ಮಧ್ಯಭಾಗದಂತ ಇಟ್ಕೊಳ್ಳಿ. ಮಾರ್ಚ್ ಮಧ್ಯಭಾಗದಿಂದ ಕೊನೆಯವರೆಗೂ ನಿಮಗೆ ವಿಶೇಷವಾಗಿ ಮಂಗಳನ ಅನುಗ್ರಹ ಆಗ್ತಾ ಇದೆ. ಆ ಸಮಯದಲ್ಲಿ ಸ್ವಲ್ಪ ಈ ರಿಯಲ್ ಎಸ್ಟೇಟ್ನವರಿಗೆ, ಭೂಮಿ ವ್ಯವಹಾರ ಮಾಡೋರಿಗೆ, ಮನೆ ಕೊಳ್ಳುವ ಕೊಡುವ ಮಂದವರಿಗೆ, ಅಥವಾ ನಿಮ್ಮ ಮನೆ ಮಾರಾಟಕ್ಕೆ, ಮನೆ ಕೊಳ್ಳಲಿಕ್ಕೆ, ಸೈಟ್ ಕೊಡಲಿಕ್ಕೆ ಎಲ್ಲ ಅವಕಾಶ ಮಾರ್ಚ್ ತಿಂಗಳ ಮಧ್ಯಭಾಗದ ಬಳಿಕ ಸಿಂಹರಾಶಿಯಾಗಿ ಬರ್ತದೆ. ಆ ಅವಕಾಶವನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಅದರ ಹೊರತು ಸ್ವಲ್ಪ ಮಾರ್ಚಿನಲ್ಲಿ ಆರೋಗ್ಯದ ಬಗ್ಗೆ, ಜೊತೆಗೆ ನಿಮ್ಮ ವಾಹನಗಳಲ್ಲಿ ವಾಹನ ಚಲಾವಣೆ ಬಗ್ಗೆ ಇವೆಲ್ಲ ಬಗ್ಗೆ ಸ್ವಲ್ಪ ಸುರಕ್ಷತಾ ಕ್ರಮ, ಅಂದರೆ ಸೇಫ್ಟಿ ಪ್ರಿಕಾಷನ್ ಎಲ್ಲ ಮಾರ್ಚಿನಲ್ಲಿ ವಹಿಸಿಕೊಳ್ಬೇಕು. ಆ ಬಳಿಕ ಏಪ್ರಿಲ್ ತಿಂಗಳು ನಿಮ್ಮ ಪಾಲಿಗೆ
ಸಾಮಾನ್ಯ ಫಲನೇ ಇದೆ, ಅಂಥದ್ದೇನು ಕೆಟ್ಟದೇನಿಲ್ಲ. ಅದರಲ್ಲೂ ಏಪ್ರಿಲಲ್ಲಿ ನಿಮಗೆ ಮಧ್ಯಭಾಗದ ಬಳಿಕ ಅಂದರೆ ಏಪ್ರಿಲ್ 22ರ ಬಳಿಕ ಹೇಗೂ ನಿಮಗೆ ಗುರುಬಲ ಬರುವಂಥ ಒಂದು ಪರ್ವಕಾಲ. ಅದರಾಗಿ ಏಪ್ರಿಲ್ ಆರಂಭದಲ್ಲಿ ಅಷ್ಟೇನೂ ವ್ಯತ್ಯಾಸಗಳೇನಿಲ್ಲ, ಸಾಮಾನ್ಯ ಫಲನಿರುತ್ತೆ. ಜೊತೆಗೆ ಸ್ವಲ್ಪ ಕೆಲವೊಬ್ಬರಿಗೆ ನಿಮ್ಮ ವೃತ್ತಿಯಲ್ಲಿ ಸ್ವಲ್ಪ ತೊಡಕುಗಳು ಬರ್ಬೋದು, ಏರುಪೇರುಗಳಾಗುವಂಥದ್ದು, ಅಥವಾ ಕೆಲವೊಬ್ಬರಿಗೆ ಜಗಳಗಳು ಬರುವಂಥದ್ದು, ಶತ್ರು ಪೀಡೆಗಳು ಬರುವಂಥದ್ದು, ಇವೆಲ್ಲ ಸಾಧ್ಯತೆ ಏಪ್ರಿಲ್ ತಿಂಗಳೆಲ್ಲ ಮಧ್ಯಭಾಗದವರೆಗೆ ಇರುತ್ತೆ. ಮಧ್ಯಭಾಗ ಕಳೆದ ಬಳಿಕ ಸುಮಾರು 20ನೇ ತಾರೀಕು 22ನೇ ತಾರೀಕು ಬರ್ತಿದ್ದಂಗೆ ಗುರುಬಲ ಬರ್ತಿದೆ. ಆವಾಗ ಎಲ್ಲ ನಿಮ್ಮ ಕೆಲಸ ಕಾರ್ಯಗಳು ಜಯ ಆಗುವಂಥದ್ದು, ಹಣಕಾಸು ಬರುವಂಥದ್ದು, ಅದು ಬಹಳ ಕಾಲ ನಿರೀಕ್ಷೆ ಮಾಡಿದ್ದ ಎಲ್ಲ ಕೆಲಸಗಳು ಕೈಗೊಡುವಂಥದ್ದು. ಇನ್ನು ಬಹಳಷ್ಟು ಜನರಿಗೆ ಏಪ್ರಿಲ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಮದುವೆ ಫಿಕ್ಸ್ ಆಗುವಂಥ ಯೋಗ, ಮದುವೆಗೆ ಮುಹೂರ್ತಗಳು ಬರುವಂಥ ಯೋಗ, ಮದುವೆ ನಿಶ್ಚಿತಾರ್ಥ ಆಗುವಂಥ ಯೋಗಗಳು ಬರುತ್ತವೆ. ನೀವು ಇನ್ನು ವಿದ್ಯಾರ್ಥಿಗಳಿಗಾಗಿ ಏಪ್ರಿಲ್ ತಿಂಗಳ ಕೊನೆಯ ಭಾಗದಲ್ಲಿ ನೀವು ಅಪೇಕ್ಷೆ ಪಟ್ಟಂಥ ನಿಮಗೆ ಸ್ಥಾನಗಳಲ್ಲಿ ಸೀಟುಗಳು ಸಿಗುವಂಥ ಒಂದು ಶುಭ ಸೂಚನೆಗಳು, ಅಂಕಗಳು ಚೆನ್ನಾಗಿ ಬರುವಂಥದ್ದು, ಪ್ರಶಸ್ತಿಗಳು ಬಹುಮಾನಗಳು ಕೆಲವು ವಿದ್ಯಾರ್ಥಿಗಳು ಬರುವಂಥದ್ದು. ಹಾಗಾಗಿ ಏಪ್ರಿಲ್ ತಿಂಗಳ ಮಧ್ಯಭಾಗವರೆಗೆ ಅಷ್ಟು ಉತ್ತಮ ಇಲ್ಲದಿದ್ದರೂ ಏಪ್ರಿಲ್ ತಿಂಗಳ ಕೊನೆಯ ಭಾಗ ಮಂತ್ ಎಂಡ್ ಎಲ್ಲ ಬಹಳ ಚೆನ್ನಾಗಿರುತ್ತೆ. ಹೆಚ್ಚಿನ ಆತಂಕ ಏನಿಲ್ಲ. ನಿಮ್ಮ ಹಣಕಾಸು ವಿಚಾರ ಆಗಲಿ, ಇನ್ನಿತರ ವಿಚಾರ, ಆರೋಗ್ಯ ವಿಚಾರ ಎಲ್ಲ ಚೆನ್ನಾಗಿ ಇರುತ್ತೆ. ಆ ಬಳಿಕ ಮೇ ತಿಂಗಳು ನಿಮಗೆ ತುಂಬ ಭಾಗ್ಯೋದಯ ಕಾಲ. ಮೇ ತಿಂಗಳು ನೆನಪಿಟ್ಟುಕೊಳ್ಳಿ, ಇದನ್ನು ಚೆನ್ನಾಗಿ ನೀವು ಸದ್ಬಳಕೆ ಮಾಡಿಕೊಳ್ಳಿ. ಮೇ ಆರಂಭದಿಂದಲೇ ನಿಮಗೆ ಬಹಳ ಒಳ್ಳೆಯ ಫಲ ಇದೆ. ಮೇ ತಿಂಗಳಲ್ಲಿ ನಿಮಗೆ ವಿಶೇಷವಾದ ರವಿ ಅನುಗ್ರಹನೂ ಬರುತ್ತೆ, ಅದರ ಜೊತೆಗೆ ನಿಮ್ಮ ಒಂದು ಮಂಗಳನ ಅನುಗ್ರಹ ಜೊತೆಗೆ ಶುಕ್ರ ಅನುಗ್ರಹ ಎಲ್ಲ ಬರೋದ್ರಿಂದ ಆ ಕಾಲದಲ್ಲಿ ನೀವು ಎಲ್ಲ ಕೆಲಸ ಕಾರ್ಯಗಳನ್ನು ಸ್ವಲ್ಪ ಅಲರ್ಟಾಗಿ ಮಾಡಿಕೊಳ್ಳಿ. ಓಡಾಡಿದರೆ ನಿಮಗೆ ಮದುವೆನೋ ಮನೆಯೋ ಉದ್ಯೋಗನೋ ಇನ್ನಾರಿಗೆ ಉದ್ಯೋಗ ಇಲ್ಲ, ನೌಕರಿ ಬೇಕು ಅನ್ನೋರಿಗೆ ಮೇ ತಿಂಗಳಲ್ಲಿ ಪ್ರಯತ್ನ ಮಾಡಿ. ಮೇ ಕೊನೆ ಭಾಗಗಳಲ್ಲಿ ನಿಮಗೆ ಖಂಡಿತ ನೌಕರಿ ಸಿಗುತ್ತೆ. ಮದುವೆ ಪ್ರಯತ್ನ ಮಾಡಿದರೆ ಮದುವೆ ಫಿಕ್ಸ್ ಆಗುತ್ತೆ. ಇನ್ಯಾರಿಗೆ ಮನೆಯ ವಿಚಾರ, ಸೈಟ್ ಕೊಳ್ಳುವ ವಿಚಾರ, ಭೂಮಿ ವಿಚಾರ, ಅದೇನಾದರೂ ಬಿಸ್ನೆಸ್ ಪ್ರಾರಂಭ ಮಾಡಬೇಕು, ಅದು ಜಾಬಿಗೆ ಟ್ರೈ ಮಾಡಬೇಕು ಅನ್ನೋದು ಮೇ ತಿಂಗಳಲ್ಲಿ ಸ್ವಲ್ಪ ಓಡಾಡಿಕೊಂಡು ಖಂಡಿತ ಪ್ರಯತ್ನ ಮಾಡಿ. ನಿಮಗೆ ಅಷ್ಟರೊಳಗೆ ನಿಮಗೆ ಒಂದು ತಿಂಗಳೊಳಗೆ ಜಾಬ್ ಎಲ್ಲ ಸಿಗುವಂಥದ್ದು, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುವಂಥ ಒಂದು ಅತ್ಯುತ್ತಮವಾದ ಯೋಗ ಇದೆ. ಇದನ್ನು ಸದ್ಬಳಕೆ ಮಾಡಿಕೊಳ್ಳುವ ಅನ್ನೋದು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಅದರಲ್ಲೂ ಮೇ ತಿಂಗಳ 15ರ ಬಳಿಕ ನಿಮಗೆ ವಿಶೇಷವಾಗಿ ನಿಮ್ಮ ರಾಶಿಯಾಧಿಪತಿ ಸೂರ್ಯ ಭಗವಾನರು ಒಂದು ಅಪೂರ್ವವಾದ ಆಶೀರ್ವಾದ ನಿಮ್ಮ ಮೇಲೆ ಬರುತ್ತೆ. ಹಾಗಾಗಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಜಯ ಬರುತ್ತೆ. ಸರ್ಕಾರಿ ಕೆಲಸ ಇರ್ಬೋದು, ಕೋರ್ಟ್ ಕಚೇರಿ ಕೆಲಸ ಇರ್ಬೋದು, ಅಥವಾ ರಾಜಕೀಯವಾದ ವಿಚಾರ ಇರ್ಬೋದು, ಇನ್ನು ರಾಜಕಾರಣಗಳಿಗೆ ಸಹ ಹಾಗೆ ಮೇ ತಿಂಗಳ 15ರ ಬಳಿಕ ಇನ್ನಷ್ಟು ಹೆಚ್ಚಿನ ನಿಮಗೆ ಆ ರವಿಯ ಬಲ ಬರೋದನ್ನು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಜಯಗಳು ಬರುತ್ತವೆ. ಅಥವಾ ಯಾವುದೇ ಅಡೆತಡೆ ಇದ್ದರೆ ಅದನ್ನು ಮೆಟ್ಟಿ ನೀವು ಗೆಲ್ಲುವಂತಹ ಅವಕಾಶಗಳು ಆಗ ಮೇ 15ರ ಬಳಿಕ ಬರುತ್ತೆ. ಹಾಗಾಗಿ ಮೇ ತಿಂಗಳು ಎಲ್ಲ ನಿಮಗೆ ಅಪೂರ್ವವಾದ ಶುಭ ಫಲವನ್ನು ಕೊಡಲಿದೆ. ಇನ್ನು ಮೇ ತಿಂಗಳಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಈಗಾಗಲೇ ಸಮಸ್ಯೆ ಇದ್ದವ್ರು ಮಾತ್ರ, ಬೇರೆಯವರು ಬೇಕಾಗಿಲ್ಲ. ಈಗಾಗಲೇ ಕೆಲವರಿಗೆ ಈಗ ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಆಸ್ತಮಾ ಇರುತ್ತೆ, ಅಲರ್ಜಿ ಇರುತ್ತೆ ಅಂಥವ್ರು, ಈಗಾಗಲೇ ಇರುವಂಥ ಯಾರಿಗೆ ಆರೋಗ್ಯ ಸಮಸ್ಯೆ ಇದ್ದರೂ ಅಂಥವರು ಮೇ ತಿಂಗಳಲ್ಲಿ ನಿಮ್ಮ ಆರೋಗ್ಯದ ಕಾಳಜಿಯನ್ನು ಅಥವಾ ಚೆಕಪ್ಪನ್ನು ಚೆನ್ನಾಗಿ ಮಾಡಿಸ್ಕೊಳ್ಳಿ. ಯಾವುದೇ ರೀತಿಯಲ್ಲಿ ನೀವು ನಿಮಗೆ ಔಷಧಿಯಲ್ಲಿ ಇದ್ದರೆ ನೀವು ಯಾವುದಾದ್ರು ಟ್ರೀಟ್ಮೆಂಟಲ್ಲಿ ಇದ್ದರೆ ಆ ಟ್ರೀಟ್ಮೆಂಟನ್ನು ತಪ್ಪಿಸಬೇಡಿ. ಸರಿಯಾದ ಔಷಧೋಪಚಾರಗಳನ್ನು ಸಕಾಲದಲ್ಲಿ ಮೇ ತಿಂಗಳಲ್ಲಿ ಮಾಡ್ಕೊಳ್ಬೇಕಾಗ್ತದೆ. ಅದರ ಹೊರತು ವಿದ್ಯಾರ್ಥಿಗಳಿಗೆ, ಗೃಹಿಣಿಯರಿಗೆ, ಇನ್ನಿತರರಿಗೆಲ್ಲ ಬಹಳ ಉತ್ತಮವಾದ ಫಲ ಮೇ ತಿಂಗಳಲ್ಲಿ ಬರಲಿದೆ. ಇನ್ನು ಜೂನ್ ತಿಂಗಳು ಸಹ ನಿಮಗೆ ಬಹಳ ಒಂದು ಅದೃಷ್ಟಶಾಲಿ ತಿಂಗಳು. ಆ ಜೂನ್ ತಿಂಗಳಲ್ಲಿ ನಮಗೆ ವಿಶೇಷವಾದ ರವಿಯ ಅನುಗ್ರಹ, ರವಿಯ ಬಲಗಳಿರುತ್ತದೆ. ಅದರಲ್ಲೂ ವಿಶೇಷವಾಗಿ ಜೂನ್ ಮಧ್ಯಭಾಗದಿಂದ 15ನೇ ತಾರೀಕುವರೆಗೂ ವಿಶೇಷವಾದ ರವಿಯ ಅನುಗ್ರಹ ನೋಡಿಕೊಳ್ಳಿ. ಹಾಗಾಗಿ ಮೇ ತಿಂಗಳು ಜೂನ್ ತಿಂಗಳನ್ನು ಸ್ವಲ್ಪ ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ನಿಮಗೆ ವಿಶೇಷವಾದ ನಿಮ್ಮ ರಾಶ್ಯಾಧಿಪತಿ ಇದೆಲ್ಲ ವರ್ಷದಲ್ಲಿ ಒಂದೆರಡು ಬಾರಿ ಮಾತ್ರ ಬರುತ್ತೆ, ಆವಾಗವಾಗ ಬರೋದಿಲ್ಲ. ಹಾಗಾಗಿ ಇದನ್ನು ಸ್ವಲ್ಪ ಜ್ಞಾಪಕದಲ್ಲಿಟ್ಟುಕೊಂಡು ಇದನ್ನೆಲ್ಲ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಅಥವಾ ಏನಾದರೂ ಒಂದು ಉದ್ದೇಶಗಳಿಗೆ ಹೊಸದರ ಆರಂಭದ ಕಡೆಗೆ ಇದೆಲ್ಲ ಗಮನ ಕೊಟ್ಟು ಇದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಜೂನ್ ತಿಂಗಳಲ್ಲಿ ಸಹ ನಿಮಗೆ ಹಾಗೆ ಆರೋಗ್ಯ ಶಾಖೀತಿ ಲಾಭಗಳಿರುತ್ತವೆ, ಉದ್ಯಮಿಗಳಿಗೆ ಲಾಭ, ವ್ಯಾಪಾರಿಗಳಿಗೆ ಲಾಭ. ಇನ್ನು ಯಾರು ಫಾರ್ಮಿಂಗು, ಕೃಷಿ ಚಟುವಟಿಕೆ ಅಥವಾ ಫುಡ್ ಇಂಡಸ್ಟ್ರಿ ಎಲ್ಲ ಕೆಲಸ ಮಾಡುತ್ತವರಿಗೆ, ಕೆಲಸ ಮಾಡೋರಿಗೂ, ಅದರ ಓನರ್ಗಳಿಗೆ ಸಹ ಆ ತಿಂಗಳಲ್ಲಿ ಒಂದು ಹೆಚ್ಚಿನ ಒಂದು ಲಾಭಾದಾಯಗಳು ಬರುವಂಥದ್ದು, ಸರ್ಕಾರಿ ಯೋಜನೆಗಳ ಲಾಭಗಳು ಬರುವಂಥದ್ದು, ಜೊತೆಗೆ ನೆಮ್ಮದಿಯ ವಾತಾವರಣ, ದೂರ ಪ್ರಯಾಣ, ಉದ್ಯೋಗ, ಜೊತೆಗೆ ಇನ್ನು ಕೆಲವರಿಗೆ ಪ್ರಶಸ್ತಿ ಪುರಸ್ಕಾರಗಳು ಸಹ ಬರುತ್ತವೆ. ಬಹಳಷ್ಟು ಜನರಿಗೆ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಅಥವಾ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಿಮ್ಮ ಸಾಧನೆಗೆ ಪ್ರಶಸ್ತಿ ಪುರಸ್ಕಾರಗಳು ಬರುವಂಥದ್ದು, ದೂರ ಪ್ರಯಾಣದಿಂದ ನಿಮಗೆ ನೆಮ್ಮದಿ ದೊರೆಯುವಂಥದ್ದೆಲ್ಲ ಆ ಜೂನ್ ತಿಂಗಳಲ್ಲಿ ಸಾಧ್ಯ ಆಗುತ್ತೆ. ಜೂನ್ ತಿಂಗಳನ್ನು ಚೆನ್ನಾಗಿ ಸಿಂಹರಾಶಿಯವರು ಸದ್ಬಳಕೆ ಮಾಡಿಕೊಳ್ಳಿ. ಆ ಬಳಿಕ ಜುಲೈ ತಿಂಗಳು ಸ್ವಲ್ಪ ನಿಮಗೆ ಅಷ್ಟೊಂದು ಉತ್ತಮ ಇಲ್ಲ. ಜುಲೈ ತಿಂಗಳಲ್ಲಿ ಬಹಳ ಎಚ್ಚರವಾಗಿರಬೇಕಾದ ತಿಂಗಳು. ಜುಲೈ ತಿಂಗಳಲ್ಲಿ ಆರೋಗ್ಯ ಸಮಸ್ಯೆ ಕೆಲವರಿಗೆ ಬರ್ಬೋದು, ಇನ್ನು ಕೆಲವರಿಗೆ ಶತ್ರು ಪೀಡೆ ಬರ್ಬೋದು, ಇನ್ನು ಕೆಲವರಿಗೆ ಕಲಹಗಳು ಮನೆಯಲ್ಲಿ ಸಹ ಕಲಹ ಬರುತ್ತೆ, ಜೊತೆಗೆ ನಿಮ್ಮ ಬಂಧು ಮಿತ್ರರಲ್ಲಿ ಕಲಹ ಬರ್ಬೋದು, ಆಸ್ತಿ ವಿವಾದಗಳ ಕಲಹ ಬರ್ಬೋದು, ದಾಯಾದಿಗಳ ಕಲಹ ಬರ್ಬೋದು. ಹಾಗಾಗಿ ಆ ತಿಂಗಳ ಸ್ವಲ್ಪ ಕಲಹದ ವಾತಾವರಣ ಇರುತ್ತೆ, ಜೊತೆಗೆ ಆರೋಗ್ಯನೂ ಅಷ್ಟು ಉತ್ತಮವಾಗಿರೋದಿಲ್ಲ. ಕೆಲವೊಬ್ಬರಿಗೆ ಹವಾಮಾನ ವೈಪರೀತ್ಯದಿಂದ ಅಥವಾ ಆ ಕಾಲದಲ್ಲಿ ಬರುವಂಥ ಮಳೆಯಿಂದನೋ ಚಳಿಯಿಂದನೋ ಅಥವಾ ಏನಾದರೂ ಆಹಾರ ವ್ಯತ್ಯಾಸದಿಂದನೋ, ಹಾಗಾಗಿ ವಾತಾವರಣ ಅಥವಾ ಆಹಾರ ದೋಷದಿಂದ ನಿಮಗೆ ಏನಾದರೂ ಸ್ವಲ್ಪ ರೋಗಗಳು ಬರುವಂಥ ಸಾಧ್ಯತೆ, ಅನಾರೋಗ್ಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಮನೆಯಲ್ಲಿ ಕಲಹದ ವಾತಾವರಣ, ಚಿಂತೆಗಳು ಹೆಚ್ಚಾಗುವಂಥದ್ದು, ಇನ್ನು ಕಾರ್ಯದಲ್ಲೆಲ್ಲ ವಿಳಂಬ, ಆವಾಗೆಲ್ಲ ಅಲೆದಾಟ ಹೆಚ್ಚಾಗುತ್ತೆ. ಅದಕ್ಕೆ ಅಲೆದಾಟ ಬರೋಕ್ಕಿಂತ ಮುಂಚೆನೇ ಮೇ ಜೂನಲ್ಲೆಲ್ಲ ನಿಮ್ಮ ಕೆಲಸ ಮಾಡಿಕೊಳ್ಬೇಕು ಅನ್ನೋದು. ನೀವು ಅದನ್ನು ಜುಲೈನಲ್ಲಿ ಪ್ರಯತ್ನ ಮಾಡಿದ್ರೆ ಎಲ್ಲ ಕೆಲಸಗಳು, ವಿಳಂಬಗಳು, ವಿಘ್ನಗಳು, ಅಲೆದಾಟಗಳು ಮತ್ತು ಕಲಹಗಳು, ಜೊತೆಗೆ ನಿಮ್ಮ ಮೇಲೆ ಸಂಶಯಾಸ್ಪದ ಜನರು ನಿಮ್ಮನ್ನು ನೋಡೋದು, ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು ಜುಲೈ ತಿಂಗಳು ಇರೋದ್ರಿಂದ ಎಲ್ಲ ಸ್ವಲ್ಪ ಎಚ್ಚರವಾಗಿ ಇರಬೇಕು. ಗೃಹಿಣಿಯರು ಹಾಗೆ ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಸ್ವಲ್ಪ ಕಡಿಮೆ ಇರುತ್ತೆ. ಇನ್ನೇನಾದರೂ ನಿಮಗೆ ಈಗಾಗಲೇ ಇರುವಂಥ ಕಾಯಿಲೆಗಳು ಆ ಟೈಮಲ್ಲಿ ಸ್ವಲ್ಪ ಮೇಲಕ್ಕೆ ಬರುವಂಥದ್ದು ಸಾಧ್ಯತೆಗಳು ಸಹ ಇರುತ್ತೆ. ಹಾಗಾಗಿ ಈ ಬಗ್ಗೆ ಜುಲೈ ತಿಂಗಳಲ್ಲಿ ಸ್ವಲ್ಪ ಎಚ್ಚರವಾಗಿ ಇರಬೇಕು.
ಆ ಬಳಿಕ ಆಗಸ್ಟ್ ತಿಂಗಳು ಆಗಸ್ಟ್ ತಿಂಗಳು ಸಹ ನಿಮಗೆ ಸಾಮಾನ್ಯ ಫಲ ಅಂದರೆ ನಾರ್ಮಲ್ ಎವರೇಜ್ ಇರುತ್ತೆ ಗುರುವಿನ ಬಲ ಇರೋದ್ರಿಂದ ಏನೂ ಭಯ ಪಡಬೇಕಾಗಿಲ್ಲ ಇನ್ನು ವಿದ್ಯಾರ್ಥಿಗಳು ಯುವಕರು ಅಥವಾ ಸಾಧನೆ ಮಾಡೋದವರಿಗೆ ಏನೂ ತೊಂದರೆಗಳು ಬರೋದಿಲ್ಲ ಇದೇ ಕೆಲವೊಂದು ವೃತ್ತಿ ವ್ಯಾಪಾರದಲ್ಲಿ ಇರುವವರಿಗೆ ಇನ್ನು ಕೆಲವು ಗೃಹಿಣಿಯರಿಗೆ ಅವರವರ ಒಂದು ಒಂದು ಗ್ರಹಗತಿಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಆಗ್ತಿರೋದ್ರಿಂದ ಆಗಸ್ಟ್ ತಿಂಗಳಲ್ಲಿ ಕೆಲವರಿಗೆ ಆಗಸ್ಟ್ ತಿಂಗಳಲ್ಲಿ ಸಹ ಆರೋಗ್ಯ ಸಮಸ್ಯೆ ಬರುವಂಥ ಸಾಧ್ಯತೆ ಇರುತ್ತೆ ಹಾಗೆ ಆರೋಗ್ಯದ ರಕ್ಷಣೆ ಎಲ್ಲರದ್ದು ಕರ್ತವ್ಯ ಆ ರಾಶಿ ಈ ರಾಶಿ ಅಥವಾ ಆ ತಿಂಗಳು ಈ ತಿಂಗಳು ಅನ್ನೋದೆಲ್ಲ ಶರೀರ ಮಾಧ್ಯಮ ಖಲುಧರ್ಮ ಸಾಧನ ಎಂದು ನಮ್ಮ ಋಷಿ ಮುನಿಗಳು ಹೇಳಿದ್ದಾರೆ ಅದು ಪ್ರತಿಯೊಬ್ಬರ ಕರ್ತವ್ಯ ನಾವೀಗ ನಮ್ಮ ಆರೋಗ್ಯದ ಕಡೆಗೆ ಉತ್ತಮ ಆಹಾರ ಸೇವನೆ ಸೂಕ್ತವಾದ ವ್ಯಾಯಾಮಗಳನ್ನು ಮಾಡೋದು ದಿನಚರಿ ಚೆನ್ನಾಗಿಟ್ಟುಕೊಂಡು ಶುದ್ಧ ಜಲವನ್ನು ಸೇವಿಸುವಂಥದ್ದು ಒಳ್ಳೆಯ ಚಿಂತನೆಗಳನ್ನು ಪ್ರಾರ್ಥನೆಗಳನ್ನು ಮಾಡೋದು ಧ್ಯಾನ ಮಾಡೋದು ಯೋಗಾಭ್ಯಾಸ ಮಾಡೋದು ಇದೆಲ್ಲ ಎಲ್ಲರಿಗೂ ಮಾಡಬೇಕಾದ ಕರ್ತವ್ಯ ಹಾಗಾಗಿ ನೀವು ಆಗಸ್ಟ್ ತಿಂಗಳ ಸಹ ಆರೋಗ್ಯದ ರಕ್ಷಣೆ ಸ್ವಲ್ಪ ಮಾಮೂಲಿಯಾಗಿ ಸ್ವಲ್ಪ ಹೆಚ್ಚಾಗಿ ಗಮನಿಸ್ಕೊಳ್ಳಿ ಯಾರಿಗೆ ಅನಾರೋಗ್ಯ ಇದೆ ಅಂಥವ್ರು ಸ್ವಲ್ಪ ಹೆಚ್ಚು ಕಾಳಜಿಯನ್ನು ಆಗಸ್ಟ್ ತಿಂಗಳ ಸಹ ಗಮನಿಸ್ಕೊಳ್ಬೇಕಾಗುತ್ತೆ ಆ ತಿಂಗಳಲ್ಲಿ ಸಹ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣಪುಟ್ಟು ಏರು ಕರ್ಬಲ್ಬೋದು ಆ ತಿಂಗಳಲ್ಲಿ ಜಗಸ್ಟ್ ತಿಂಗಳ ಆಗಸ್ಟ್ ತಿಂಗಳಲ್ಲಿ ಸಹ ವಿವಾದಗಳು ಕಲಹಗಳು ಅಥವಾ ಹಣಕಾಸಿನ ನಷ್ಟ ಆಗುವಂಥ ಸಾಧ್ಯತೆ ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ನೆನಪು ಕಟ್ಕೊಳ್ಳಿ ಹಣಕಾಸಿನ ಹೂಡಿಕೆಗೆಲ್ಲ ಹೋಗಬೇಡಿ ಅಥವಾ ಹೊಸದೇನಾದರೂ ಕೊಳ್ಬೇಕಾದ್ರೆ ಎರಡು ಬಾರಿ ಯೋಚನೆ ಮಾಡಿ ಮೋಸ ಹೋಗುವಂಥ ಸಾಧ್ಯತೆ ಅಥವಾ ಅಪವ್ಯಯ ಆಗುವಂಥ ಸಾಧ್ಯತೆ ಅಥವಾ ಅಗತ್ಯಕ್ಕಿಂತ ಹೆಚ್ಚು ಹಣ ಅದಕ್ಕೆ ಎತ್ತು ನೀವು ನಷ್ಟವನ್ನು ಅನುಭವಿಸುವ ಸಾಧ್ಯತೆ ಇವೆಲ್ಲ ಇರುತ್ತೆ ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ಜುಲೈ ತಿಂಗಳಲ್ಲಿ ಎರಡು ತಿಂಗಳ ಸಹ ನೀವು ತುಂಬ ಅಲರ್ಟ್ ಆಗಿರಿ ಎಚ್ಚರವಾಗಿರಿ ಮೈಯೆಲ್ಲ ಕಣ್ಣಾಗಿರುವಂಥ ಕಾಲ ವಿದ್ಯಾರ್ಥಿಗಳಿಗೆ ಇನ್ನಿತರರಿಗೆ ಏನು ತೊಂದರೆಗಳು ಬರೋದಿಲ್ಲ ಇನ್ನು ವ್ಯಾಪಾರ ಹೂಡಿಕೆ ಮಾಡುವವರು ಸಹ ಜುಲೈ ಆಗಸ್ಟಲ್ಲಿ ಸಿಂಹರಾಶಿಯವರು ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಬೇಕು ಆ ಬಳಿಕ ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ನಾರ್ಮಲ್ ಆಗಿರುತ್ತೆ ಆವಾಗ ಗುರುವಿನ ಅನುಕೂಲ ಚೆನ್ನಾಗಿರೋದ್ರಿಂದ ಜೊತೆಗೆ ಇತರ ಗ್ರಹಗಳ ಬೆಂಬಲ ಸ್ವಲ್ಪ ಚೆನ್ನಾಗಿರೋದ್ರಿಂದ ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಸ್ವಲ್ಪ ಎಲ್ಲ ನಾರ್ಮಲ್ ಆಗಿರುತ್ತೆ ಅಂಥದ್ದೇನು ವ್ಯತ್ಯಾಸಗಳೇನಿಲ್ಲ ಇನ್ನು ಕೆಲವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ದೂರ ಪ್ರಯಾಣ ಯೋಗ ಬರ್ಬೋದು ಇನ್ನು ಕೆಲವರಿಗೆ ಟ್ರಾನ್ಸ್ಫರ್ಗಳಾಗ್ಬೋದು ಅನಿರೀಕ್ಷಿತವಾದ ಕೆಲವರಿಗೆ ಸ್ಥಾನ ಬದಲಾವಣೆ ಟ್ರಾನ್ಸ್ಫರ್ಗಳಾಗುವಂಥದ್ದು ಇನ್ನು ಕೆಲವರಿಗೆ ಸೆಪ್ಟೆಂಬರಲ್ಲಿ ಮನೆ ಬದಲಿಸಬೇಕಾದ ಅವಶ್ಯಕತೆಗಳು ಬರುವಂಥದ್ದು ಇನ್ನು ನಿಮಗೆ ಬರಬೇಕಾದ ಹಣಕಾಸುಗಳೆಲ್ಲ ತರಪಂಡಿತಗಳಿಗೆ ಆಕಸ್ಮಿಕವಾಗಿ ಧನಲಾಭಗಳು ಆಗುವಂಥದ್ದು ಇವೆಲ್ಲ ಯೋಗಗಳು ನಿಮಗೆ ಆಗಿರುತ್ತೆ ಹಾಗಾಗಿ ನೀವು ಸೆಪ್ಟೆಂಬರ್ ತಿಂಗಳ ಸ್ವಲ್ಪ ನಿಶ್ಚಿಂತೆಯಾಗಿ ಇರ್ಬೋದು ಆ ಬಳಿಕ ಅಕ್ಟೋಬರ್ ತಿಂಗಳು ಪರವಾಗಿಲ್ಲ ಅಕ್ಟೋಬರ್ ತಿಂಗಳು ಸ್ವಲ್ಪ ಬೆಟರ್ ಇದೆ ಅಂದರೆ ಚೆನ್ನಾಗಿ ಎಲ್ಲ ಫಲಗಳು ಬರುವಂಥದ್ದು ಲಾಭಗಳು ಆದಾಯಗಳು ಬರುವಂಥದ್ದು ವಿಶೇಷವಾಗಿ ಕೃಷಿಯಲ್ಲಿರೋರು ಫುಡ್ ಇಂಡಸ್ಟ್ರಿಯಲ್ಲಿರೋರು ಮತ್ತು ಬೇರೆ ರೀತಿಯ ಪವರ್ ಇಂಡಸ್ಟ್ರಿಯಲ್ಲಿರೋರು ಮತ್ತು ಇನ್ನಿತರದ ಕೈಗಾರಿಕೆ ಮೈನಿಂಗು ಗಣಿಗಾರಿಕೆಗಳಿರುವಂಥವರಿಗೆಲ್ಲ ಆ ತಿಂಗಳಲ್ಲಿ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯಗಳು ಬರುವಂಥದ್ದು ಅಥವಾ ಯಾವುದೇ ರೀತಿಯ ಬೋನಸ್ಗಳಾಗಲಿ ಅಥವಾ ಇನ್ನಿತರ ಪ್ರಾಫಿಟ್ಗಳು ನಿಮಗೆ ಬರಬೇಕಾದ ಇನ್ಸೆಂಟಿವ್ಗಳು ಬರಬೇಕಾದ್ರೂ ಬರುತ್ತೆ ಹಾಗಾಗಿ ಎಲ್ಲ ವೃತ್ತಿರಂಗದಲ್ಲಿರುವವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಬಹಳ ಉತ್ತಮ ಇದೆ ಇನ್ನು ವಿದ್ಯಾರ್ಥಿಗಳಿಗಂತೂ ಬಹಳ ಉತ್ತಮ ಇದೆ ಅಕ್ಟೋಬರ್ ತಿಂಗಳು ವಿದ್ಯಾರ್ಥಿಗಳಿಗೆ ನಿಮ್ಮ ನಿಮ್ಮ ಸಾಧನೆಗೆ ಫಲಿತಾಂಶಗಳು ಬಂದು ನಿಮಗೆ ಅಪೇಕ್ಷವಾದ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ಬೇಕಾದ ಸೀಟುಗಳು ಸಿಗುವಂಥದ್ದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ರ್ಯಾಂಕಿಂಗ್ಗಳು ಚೆನ್ನಾಗಿ ಬರುವಂಥದ್ದು ಇನ್ನು ಕೆಲವರಿಗೆ ಪ್ರಶಸ್ತಿ ಪುರಸ್ಕಾರಗಳು ಬರುವಂಥ ಯೋಗ ಈ ಅಕ್ಟೋಬರ್ ತಿಂಗಳಲ್ಲಿ ಇದೆ ಗೃಹಿಣಿಯರಿಗೂ ಅಕ್ಟೋಬರ್ ತಿಂಗಳು ನೆಮ್ಮದಿಯ ವಾತಾವರಣ ಮನೆಯಲ್ಲಿ ಶುಭ ಸಮಾರಂಭಗಳು ಇರ್ಬೋದು ನಿಮ್ಮ ಮಕ್ಕಳ ಸಾಧನೆಯಿಂದ ನಿಮಗೆ ಸಂತೋಷ ಆಗುವಂಥದ್ದು ದೂರದ ಬಂಧುಗಳಿಂದ ನಿಮಗೆ ಹೊಗಳುವಿಕೆ ಬರುವಂಥದ್ದೆಲ್ಲ ಬಹಳ ಅಕ್ಟೋಬರ್ ತಿಂಗಳಲ್ಲಿ ಇರುತ್ತೆ ಹಾಗೆ ಅಕ್ಟೋಬರ್ ತಿಂಗಳು ಅದರಲ್ಲೂ ವಿಶೇಷವಾಗಿ ಅಕ್ಟೋಬರ್ ಮಧ್ಯಭಾಗದಿಂದ 15ರಿಂದ ನಿಮಗೆ ಅಕ್ಟೋಬರ್ ತಿಂಗಳ ಕೊನೆವರೆಗೂ ಮತ್ತೊಮ್ಮೆ ರವಿ ಅನುಗ್ರಹ ಬರುತ್ತೆ ನಿಮ್ಮ ರಾಶಿಯಂತೆ ಸೂರ್ಯ ಅನುಗ್ರಹ ಬರ್ತದೆ ಆವಾಗ ಎಲ್ಲ ಕೆಲಸ ಕಾರ್ಯಗಳು ಕೈಗೊಡುವಂಥದ್ದು ಸರ್ಕಾರಿ ಕೆಲಸ ಕೋರ್ಟ್ ಕಚೇರಿ ಕೆಲಸಗಳು ನಿಧಾನವಾಗಿದ್ದು ಆವಾಗ ಬೇಗ ಬೇಗನೆ ಕೆಲಸ ಕಾರ್ಯಗಳು ನಿಮಗೆ ಕೈಗೊಡುವಂಥದ್ದು ಎಲ್ಲ ಚೆನ್ನಾಗಿರುತ್ತೆ ಯಾವ ಬಳಿಕ ನವಂಬರ್ ತಿಂಗಳು ಸಹ ನಿಮ್ಮ ಬಾಲಿಗೆ ಅತ್ಯುತ್ತಮವಾದ ಶುಭಲನ್ನು ಕೊಡುವ ತಿಂಗಳು ಆ ದಿವಸ ಎಲ್ಲ ನಿಮ್ಮ ಕೆಲಸ ಕಾರ್ಯಗಳು ಜಯ ಆಗುವಂಥದ್ದು ಆರೋಗ್ಯವು ಚೆನ್ನಾಗಿರುವಂಥದ್ದು ಇನ್ನು ನಿಮಗೆ ಕೆಲವೊಬ್ಬರಿಗೆ ಆ ತಿಂಗಳಲ್ಲಿ ಕಂಕಣ ಭಾಗ್ಯ ಸಹ ಕೂಡಿ ಬರುತ್ತೆ ಅಕ್ಟೋಬರ್ ಮಧ್ಯದಿಂದ ನವಂಬರ್ ಮಧ್ಯದವರೆಗೆ ಕೆಲವೊಬ್ಬರಿಗೆ ಮದುವೆ ಒಂದು ಯೋಗಗಳು ಬರುವಂಥದ್ದು ಕಂಕಣ ಭಾಗ್ಯ ಕೂಡಿ ಬರುವಂಥದ್ದು ಇನ್ನು ಕೆಲವರು ನಿಶ್ಚಿತಾರ್ಥ ಆಗುವಂಥದ್ದು ಇನ್ನು ದೂರದ ಬಂಧುಗಳಿಂದ ನಿಮಗೆ ಪ್ರಶಂಸೆಗಳು ಬರುವಂಥದ್ದು ಇನ್ನು ಯಾವುದೋ ಆಸ್ತಿ ವಿವಾದಗಳಿದ್ರೆ ಅಥವಾ ಬಂಧುಗಳ ಕಲಹಗಳಿದ್ರೆ ಆಸ್ತಿ ವಿವಾದಗಳಲ್ಲಿ ಬಗೆ ಹರಿದು ಅದು ನಿಮ್ಮ ಪಾಲಿನ ಕೌಂಟೆಬ್ಬಿಗ ಆಸ್ತಿಯನ್ನು ಅಥವಾ ಪಿತ್ರಾರ್ಜಿತ ಆಸ್ತಿಗಳು ನಿಮಗೆ ಕೈಗೆ ಬರುವಂಥ ಯೋಗ ಅಕ್ಟೋಬರ್ ತಿಂಗಳಲ್ಲಿ ಇರುತ್ತೆ ಹಾಗಾಗಿ ಅಕ್ಟೋಬರ್ ತಿಂಗಳು ನಿಮ್ಮ ಪಾಲಿಗೆ ಅತ್ಯಂತ ಶುಭಲನ್ನು ಕೊಡುವ ತಿಂಗಳನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ ಆ ಬಳಿಕ ನವಂಬರ್ ತಿಂಗಳಲ್ಲಿ ಎಲ್ಲ ಉತ್ತಮ ಫಲನಿದೆ ನವಂಬರ್ನಲ್ಲಿ ಸಹ ನಿಮಗೆ ಒಂದು ರವಿ ಅನುಗ್ರಹ ಚೆನ್ನಾಗಿರೋದ್ರಿಂದ ನವಂಬರ್ನಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಕೈಗೊಡುವಂಥದ್ದು ಇನ್ನು ಎಲ್ಲವರಿಗೆ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಹೆಚ್ಚು ಬಹಳಷ್ಟು ಸಾಧನೆ ಮಾಡುವಂಥ ವಿದ್ಯಾರ್ಥಿಗಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಇದೆ ನಿಮಗೆ ಶುಭ ಸೂಚನೆ ಬರುವಂಥದ್ದು ಸರ್ಕಾರದಿಂದ ಯಾವುದೇ ಒಂದು ಪ್ರಯೋಜನಗಳು ನಿಮ್ದು ಆಗುವಂಥದ್ದು ಸ್ಕಾಲರ್ಶಿಪ್ ಇರಲಿ ಅಥವಾ ಇನ್ನಿತರ ಸೀಟ್ ಸಿಗುವ ವಿಚಾರ ವಿದ್ಯಾರ್ಥಿಗಳಿಗೂ ಯುವಕರಿಗೆ ಬಹಳ ಒಂದು ಸರ್ಕಾರಿ ಯೋಜನೆಯಿಂದ ತುಂಬ ಲಾಭಗಳು ಆಗುವಂಥದ್ದೇನು ರಾಜಕಾರಣಿಗಳು ಅಷ್ಟೇ ನವಂಬರ್ ತಿಂಗಳು ಬಹಳ ಪ್ರಶಸ್ತವಾದ ತಿಂಗಳಾಗಿದೆ ಇನ್ನು ವರ್ಷದ ಕೊನೆ ಭಾಗ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಸಾಮಾನ್ಯ ಫಲ ಹೆಚ್ಚು ತೂಕಿಗೆ ನಷ್ಟನೂ ಇಲ್ಲ ಕಷ್ಟನೂ ಇಲ್ಲ ಎಲ್ಲವೂ ನಾರ್ಮಲ್ ಆಗಿ ನಡೀತಾ ಇರುತ್ತೆ ಅದರಲ್ಲಿ ಕೆಲವೊಬ್ಬರಿಗೆ ಆಗುವ ಈ ಮದುವೆ ಯೋಗ ಸಹ ಡಿಸೆಂಬರಲ್ಲಿ ಬರುವಂಥ ಯೋಗ ಇದೆ ಡಿಸೆಂಬರಲ್ಲಿ ಕೆಲವರಿಗೆ ದೂರ ಪ್ರಯಾಣದ ಯೋಗ ಬರುತ್ತೆ ಇನ್ನು ಡಿಸೆಂಬರಲ್ಲಿ ಯಾರು ಬೇರೆ ಬೇರೆ ನೌಕರಿಯಲ್ಲಿ ಎಂಪ್ಲಾಯ್ಗಳೇ ಆಗಿರ್ತಾರೆ ನೌಕರಿಯಲ್ಲಿ ಅಥವಾ ವರ್ಕರ್ಸ್ ಇರ್ತಾರೆ ಅವರಿಗೆ ನಿಮ್ಮ ಒಂದು ವೃತ್ತಿಯಲ್ಲಿ ನಿಮಗೆ ಪ್ರಗತಿ ಆಗುವಂಥದ್ದು ಇನ್ನು ಕೆಲವರಿಗೆ ಪ್ರಮೋಷನ್ ಬರುವಂಥದ್ದು ಆಕಸ್ಮಿಕವಾಗಿ ಕೆಲವೊಂದು ಯಾವುದೇ ಯೋಜನೆಯಲ್ಲಿ ನಿಮ್ಮನ್ನು ದೂರ ಪ್ರಯಾಣಕ್ಕೆ ನಿಮ್ಮನ್ನು ಕಳಿಸಿಕೊಡುವಂಥದ್ದು ಅಥವಾ ಯಾವುದೇ ಒಂದು ಸ್ಪೆಷಲ್ ಟ್ರೈನಿಂಗ್ ಅಂಥ ಒಂದು ಟ್ರೈನಿಂಗ್ ಪಡೆಯುವಂಥದ್ದು ವಿಶೇಷವಾಗಿ ಸಾಫ್ಟ್ವೇರು ಹಾರ್ಡ್ವೇರು ಅಥವಾ ಈ ಕಂಪ್ಯೂಟರ್ ಕ್ಷೇತ್ರದಲ್ಲಿ ಇರುವಂಥವರಿಗೆ ಯಾವುದೇ ಒಂದು ಉನ್ನತ ಅವಕಾಶಗಳು ಬರುವಂಥದ್ದು ಡಿಸೆಂಬರ್ ತಿಂಗಳಲ್ಲಿ ನವಂಬರ್ ತಿಂಗಳಲ್ಲಿ ಬರುತ್ತೆ ಅದನ್ನೆಲ್ಲ ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು ಇವಿಷ್ಟು ಸಂಕ್ಷಿಪ್ತವಾಗಿ ಸಿಂಹರಾಶಿಯ ಪ್ರತಿಯೊಂದು ತಿಂಗಳ ಸಹ
nimma nimma ondo janmada kundalige anusaravagi nimma nimma janma lagna athwa nimge naduve dasha bhaktigala anusaravagi kelavome phalagalu svalpa vyathyasavagide idello sarasari phalavagi tegedukolli tumba kelavome kashta nashta anta helidene anarogya anta helidene peede baruthe shatru bide anta adakke igale chinte madi koorbedi nimma nimma dainandina nitya karmagalanna nityavada nimma nimma kartavyagalanna maduvantadu jothege bhakti margavanna innu sadhya iddaru svalpa dana margavanna illa madodrinda yavade nimge ee gaadi tadegalu barodilla idu grahada ondu munsoochane ashte kottirodu idondu nimge munsoochane ಇದನ್ನ ಚೆನ್ನಾಗಿ ಆಯಾ ಕಾಲದಲ್ಲಿ ಸದ್ಬಳಕೆ ಮಾಡಿಕೊಳ್ಳುವಂತದ್ದು ಜೊತೆಗೆ ನಿಮಗೆ ಈ ವಾರ ಈ ವರ್ಷದಲ್ಲಿ ಹೇಳುವಂತ ಕೆಲವೊಂದು ಕೊರತೆಗಳು ಅಂತ ಹೇಳಿದ್ನೆ ಹಾಗಾದ್ರೆ ನಿಮಗೆ ಒಂದು ಶನಿಯ ಪೀಡೆ ಖಂಡಿತ ಇದೆ ಶನಿ ನಿಮಗೆ ಅಷ್ಟು ಪೂರಕವಾಗಿಲ್ಲ ಈ ವರ್ಷದ ಪೂರ್ತಿ ನಿಮಗೆ ಶನಿ ಸಪ್ತಮದಲ್ಲಿ ಇರೋದ್ರಿಂದ ಅಲ್ಲಿ ಗುರುಬಲ ಬಂದ್ರು ಸಹ ಅದೇ ಬದ್ದ ಹೇಳಿದ್ನಲ್ಲ ಮಧ್ಯೆ ಮಧ್ಯೆ ಕಲಹದ ವಾತಾವರಣ ಕೌಟುಂಬಿಕ ಕಲಹ ದಾಂಪತ್ಯ ಕಲಹ ಗಂಡ ಹೆಂಡತಿರ ಮಧ್ಯೆ ಮಕ್ಕಳ ಮಧ್ಯೆ ಎಲ್ಲ ಕಲಹ ಅದು ಶನಿಯಿಂದಾಗಿ ಕಲಹದ ವಾತಾವರಣ ಬರುತ್ತೆ ಹಾಗಾಗಿ ಶನಿ ದೋಷ ಪೀಡಾ ಪರಿಹಾರಕ್ಕಾಗಿ ನೀವು ನವಗ್ರಹಗಳ ಸ್ತೋತ್ರ ಶನಿ ಮಹಾತ್ಮರ ಸ್ತೋತ್ರ ಆಂಜನೇಯ ಸ್ತೋತ್ರ ಇದೆಲ್ಲ ಹೇಳ್ತಾ ಇದ್ದೇನೆ ಅದನ್ನು ಗಮನಿಸಿಕೊಂಡು ಶನಿಯ ದೋಷಕ್ಕೆ ಏನೇನು ಪರಿಹಾರ ಮಾಡಬೇಕು ಅದನ್ನು ನೀವು ನಿತ್ಯ ಪ್ರಾರ್ಥನೆಯಲ್ಲಿ ಅಳವಡಿಸಿಕೊಳ್ಳಿ ಪ್ರತಿನಿತ್ಯ ಓಂ ಶಂ ಶನೈಶ್ವರ ನಮಃ ಓಂ ಹಂ ಹನುಮತೇ ನಮಃ ಅಥವಾ ಹನುಮಾನ್ ಚಾಲಿಸ ಇತ್ಯಾದಿಗಳನ್ನು ಸಹ ಓದ್ಬೋದು ಯಾಕಂದರೆ ಸಪ್ತಮದ ಶನಿ ಅಷ್ಟು ಒಳ್ಳೆಯದಲ್ಲ ನಿಮಗೆ ಸಿಟ್ಟನ್ನು ಕೊಡುತ್ತೆ ಬೇರೆಯವರಿಗೆ ನಿಷ್ಠುರ ಮಾಡುವಂಥದ್ದು ವಿಶೇಷವಾಗಿ ಮನೆಯಲ್ಲಿ ಕಲಹಗಳು ತರುವಂಥಕ್ಕಂಥ ಜೊತೆಗೆ ರಾಹು ರಾಹು ಸಹ ನಿಮಗೆ ಈ ವರ್ಷದಲ್ಲಿ ಪೂರಕವಾಗಿ ಇಲ್ಲ ರಾಹುನಿಂದಾಗಿ ನಿಮಗೆ ದುಷ್ಟ ಮಿತ್ರರ ಸಂಘ ಬರ್ಬೋದು ಇದು ಜನರಲ್ಲಾಗಿ ಎಲ್ಲರ ಸಿಂಹರಾಶಿ ಎಲ್ಲರಿಗೂ ಹೇಳುವಂಥದ್ದು ಹಾಗಾಗಿ ಇದು ಆ ತಿಂಗಳು ಈ ತಿಂಗಳು ಅನ್ನೋದಲ್ಲ ಇದು ವರ್ಷ ಪೂರ್ತಿ ನಿಮಗೆ ರಾಹು ಪೂರಕವಾಗಿಲ್ಲ ಹಾಗಾಗಿ ರಾಹುವಿನಿಂದ ನಿಮಗೆ ದೋಷಗಳು ಬರುವಂಥ ಸಾಧ್ಯತೆ ಇರುತ್ತೆ ದುಷ್ಟ ಮಿತ್ರರು ಬರ್ಬೋದು ಕೆಲವರಿಗೆ ದುಶ್ಚಟಗಳಿಗೆ ದಾಸರಾಗ್ಬೋದು ಇನ್ನು ವಿದ್ಯಾರ್ಥಿಗಳು ಸಹ ನಿಮಗೆ ಗುರುಬಲ ಇದ್ದರೂ ಸಹ ಕೆಲವೊಮ್ಮೆ ಈ ರಾಹುಗಳಿಂದ ಕಡೆ ನಾವು ಹೇಳ್ತೇವಲ್ಲ ರಾಹುಕೇತುಗಳಿಗೆ ಬಂದು ಒಕ್ಕರಿಸಿದ್ರು ಅಂತ ಹಾಗಾಗಿ ಆ ರಾಹುಕೇತುಗಳು ನಿಮಗೆ ಬೇರೆಯವರು ಅಂಥವ್ರು ಒಕ್ಕರಿಸ್ಬೋದು ಅವರ ನಿಮಗೆ ದುರುಪದೇಶ ಮಾಡ್ಬೋದು ದುಶ್ಚಟಗಳಿಗೆ ಪ್ರೇರಣೆ ಮಾಡ್ಬೋದು ಅಥವಾ ಕೆಟ್ಟ ಕೆಲಸಗಳಿಗೆ ಕೈ ಹಾಕೋದು ನಿಮ್ಮನ್ನು ಪ್ರೇರಿಸ್ಬೋದು ಅಂಥದ್ದಾಗಿ ರಾಹು ಬಗ್ಗೆ ಎಚ್ಚರವಾಗಿರಬೇಕು ವರ್ಷ ಪೂರ್ತಿ ಇನ್ನು ಕೇತು ಕೇತು ನಿಮಗೆ ಸ್ವಲ್ಪ ಪರವಾಗಿಲ್ಲ ಕೇತುವಿನಿಂದ ನಿಮಗೆ ಒಳ್ಳೆಯದೇ ಬರುತ್ತೆ ಕೇತುವಿನಿಂದಾಗಿ ನಿಮಗೆ ಒಳ್ಳೆ ಒಂದು ವಾತಾವರಣ ಕೇತುವಿನ ಒಂದು ಸಹಕಾರದಿಂದ ನಿಮಗೆ ವಿದೇಶಕ್ಕೆ ಕೆಲವರಿಗೆ ವಿದೇಶ ಯಾತ್ರೆಯೋಗ ಬರ್ಬೋದು ವಿದೇಶಕ್ಕೆ ವಿದ್ಯಾಭ್ಯಾಸ ಹೋಗೋರೆ ಕೇತು ಸಹಕಾರ ಯಾಕಂದರೆ ಈಗ ಗುರುವಿನ ಸಹಾಯವಿದೆ ಅದರ ಜೊತೆ ಕೇತುವಿನ ಒಂದು ಪೂರ್ವ ಒಂದು ವಿದೇಶದ ಉದ್ಯೋಗ ವಿದೇಶಕ್ಕೆ ವಿದ್ಯಾಭ್ಯಾಸ ಹೋಗುವಂಥ ಸಾಧ್ಯತೆ ಇರುವಂಥದ್ದು ಜೊತೆಗೆ ನಿಮ್ಮ ಆಸ್ತಿ ವಿವಾದಗಳು ಬಗೆಹರಲಿಕ್ಕೆ ಕೇತುವಿನ ಒಂದು ಸಹಕಾರ ನಿಮಗೆ ಇರುತ್ತೆ ಹಾಗಾಗಿ ಈ ಒಂದು ದೀರ್ಘಚಾರಿ ಗ್ರಹಗಳ ಒಂದು ಫಲವನ್ನು ಸಹ ಗಮನದಲ್ಲಿಟ್ಟುಕೊಳ್ಳಿ ತಿಂಗಳ ತಿಂಗಳಿಗೆ ವ್ಯತ್ಯಾಸ ಆಗುವಂಥ ನಿಮಗೆ ರವಿಯ ಬಲ ಬರುತ್ತೆ ಮಧ್ಯೆ ಮಧ್ಯೆ ಚಂದ್ರನ ಬಲ ಬರುತ್ತೆ ಶುಕ್ರನ ಅದನ್ನೆಲ್ಲ ಈಗ ಹೇಳಿದ್ದೇನೆ ಅದನ್ನೆಲ್ಲ ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು ಇನ್ನು ನಿಮಗೆ ಈ ವರ್ಷದ ಮಟ್ಟಿಗೆ ಶುಭ ಸಂಖ್ಯೆಗಳು ಈ ವರ್ಷದ ಮಟ್ಟಿಗೆ ಇದನ್ನು ಜನರಲ್ ಆಗಿ ಹೇಳಬೇಕಾದ್ರೆ ನಿಮಗೆ 1 3 7 9 1 3 7 9 ಈ 4 ಸಂಖ್ಯೆಗಳು ನಿಮಗೆ ಈ ವರ್ಷದ ಮಟ್ಟಿಗೆ ಸ್ವಲ್ಪ ಶುಭ ಫಲವನ್ನು ಕೊಡಲಿವೆ ನಿಮಗೆ ಬಣ್ಣಗಳು ಹೇಳಬೇಕಂದ್ರೆ ಈ ವರ್ಷದ ಮಟ್ಟಿಗೆ ಬಣ್ಣಗಳು ನಿಮಗೆ ಸ್ವಲ್ಪ ಅದೃಷ್ಟವನ್ನು ತೊಡಗೊಂಡು ಕೇಸರಿ ಬಣ್ಣ ಜೊತೆಗೆ ಹಳದಿ ಬಣ್ಣ ಜೊತೆಗೆ ಕೆಂಪು ಬಣ್ಣ ಮತ್ತು ಮಿಶ್ರವಾದ ಬಣ್ಣ ಮಿಶ್ರವಾದ ಬಣ್ಣವನ್ನು ಸಹ ನೀವು ಬರೆಸ್ಕೊಳ್ಳಿ ಮಿಕ್ಸ್ ಅಂದರೆ ಎಲ್ಲ ಕಲರ್ಗಳು ಮಿಕ್ಸ್ ಆಗಿರುವಂಥದ್ದು ಅಲರ್ಡ್ ಕಲರ್ಸ್ ಅಂತ ಹೇಳ್ತೀವಿ ಹಾಗಾಗಿ ಕೇಸರಿ ಹಳದಿ ಕೆಂಪು ಮತ್ತು ಮಿಶ್ರವನ್ನು ಬಳಸ್ಕೊಳ್ಳಿ 1 3 7 9 ಈ ಸಂಖ್ಯೆಗಳನ್ನು ನಿಮ್ಮ ಅದೃಷ್ಟವಾಗಿ ಬಳಸ್ಕೊಳ್ಳಿ ನಿಮ್ಮ ನಿಮ್ಮ ಇಷ್ಟ ದೇವತೆ ಕುಲದೇವತೆಗಳನ್ನು ಪ್ರಾರ್ಥನೆ ಮಾಡಿಕೊಳ್ಳಿ ಜೊತೆಗೆ ನಾನು ಕಾಲಕಾಲಕ್ಕೆ ಬಿಡುವಂಥ ಬೇರೆ ಬೇರೆ ವಿಡಿಯೋಗಳನ್ನು ನೋಡಿ ನಿಮಗೆ ಇನ್ನಷ್ಟು ಮಾಹಿತಿಗಳು ಸಿಗುತ್ತೆ ಇದು ಈ ವರ್ಷದ ಒಂದು ಜನರಲ್ ಆದ ಮಾಹಿತಿಯನ್ನು ಕೊಟ್ಟಿದ್ದೇನೆ 2023 ವರ್ಷವು ಸಿಂಹರಾಶಿಯವರಿಗೆಲ್ಲರಿಗೂ ಶುಭದಾಯಕವಾಗಲಿ ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು